ಮಿನಿ ಫ್ರಿಡ್ಜ್ ಇದೆ, ಇದು ಹೇಳಿ ಸರ್ ಇದ್ರ ಬಗ್ಗೆ. ಸೊ ಕೆಲವರಿಗೆ ಆಫೀಸ್ ರೂಮ್ ಅಲ್ಲಿ ಅಥವಾ ಗೆಸ್ಟ್ ಹೌಸ್ ಅಲ್ಲಿ ಅಲ್ಲೆಲ್ಲ ಇಟ್ಕೋಬೇಕು ಅಂತಂದ್ರೆ ಜಸ್ಟ್ ವಾಟರ್ ಕ್ಯಾನ್ಸ್ ಮತ್ತೆ ಕೂಲ್ ಡ್ರಿಂಕ್ಸ್ ಇಟ್ಕೊಳ್ಳೋದಕ್ಕೆ ಇದನ್ನ ಬಳಸ್ಕೋಬಹುದು. ಇಲ್ಲೊಂದು ಫುಟ್ ಮಸಾಜರ್ ಇಟ್ಟಿದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್ ನಮಗೆ. ಇದು ಲೈಫ್ ಲಾಂಗ್ ಬ್ರ್ಯಾಂಡ್ ಇದು. ಇದು ಫುಟ್ ಮತ್ತೆ ಕಫ್ ಮಸಲ್ಸ್ ಮತ್ತೆ ಅಪ್ ಟು ನೀ ತನಕ ಇದು ಮಸಾಜ್ ಮಾಡುತ್ತೆ. ಸರಿ, ಓಕೆ. ಇದು 35,000 10,990. ಇದು ವರ್ಲ್ಪೂಲ್ 215 ಲೀಟರ್ಸ್. ಯೂಶಲಿ ಈ ಸೈಜ್ ನಿಮಗೆ ಡಬಲ್ ಡೋರ್ ಅಲ್ಲಿ ಬರೋಂಥದ್ದು. ಸಿಂಗಲ್ ಡೋರ್ ಅಲ್ಲೇ ದೊಡ್ಡ ಸೈಜ್ ಬೇಕು ಅನ್ನೋರಿಗೆ ಇದು 17,940 ಅಲ್ವಾ ಇದು. ಇದು ಇನ್ನೊಂದೇನಪ್ಪ ಅಂತಂದ್ರೆ ಈಗ ನಾರ್ಮಲ್ ಟೈಮ್ ಅಲ್ಲಿ AC ಬೇಡ ಅನ್ಕೊಂಡ್ರೆ ಜಸ್ಟ್ ಆಸ್ ಎ ಏರ್ ಪ್ಯೂರಿಫೈಯರ್ ತರನು ಇದನ್ನ ಬಳಸಬಹುದು. ಇಲ್ಲಿ ಒಂದು ಸೈಕಲ್ ಮಾಡಿದ್ಮೇಲೆ ನೀವು ಅದನ್ನ ತೆಗೆದು ಕ್ಲೀನ್ ಆಗಿ ಮಡಿಸಿ ನಿಮ್ಮ ಕಬೋರ್ಡ್ ಅಲ್ಲಿ ಇಡಬಹುದು. ಹೌದು, ಕಬೋರ್ಡ್ ಡ್ರೈ ಅಂತಾರೆ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡಕರ ಬಂದಿನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಅಪ್ಲೈನ್ಸಸ್ ಇನ್ಫಾರ್ಮೇಷನ್ ಜೊತೆ. ಸ್ನೇಹಿತರೆ, ನಾನು ರೆಗ್ಯುಲರ್ ಆಗಿ ನನ್ನ ಚಾನಲಲ್ಲಿ ನಿಮಗೋಸ್ಕರ ಅಪ್ಲೈನ್ಸಸ್ ವಿಡಿಯೋಗಳನ್ನು ತರ್ತಾ ಇರ್ತೀನಿ. ಅನೇಕ ಅಪ್ಲೈನ್ಸಸ್ಗಳನ್ನು ತೋರಿಸಿದ್ದೀನಿ ಕೂಡ. ಆದರೆ ನೀವು ಕೇಳ್ತೀರಾ ಇನ್ನೂ ಬೇಕು, ನಮಗೆ ಇನ್ನೂ ಫ್ರಿಜ್ ಬೇಕು, ವಾಷಿಂಗ್ ಮೆಷಿನ್ ಬೇಕು, TV ಬೇಕು, ಲ್ಯಾಪ್ಟಾಪ್ ಬೇಕು, ಇನ್ನೂ ಬೇರೆನೇ ಕೇಳ್ತಾ ಇರ್ತೀರ. ಆದರೆ ನೀವು ಕೇಳೋದು ಒಂದೇ ಮಾತು, ಒಂದು ಒಳ್ಳೆ ರೇಟಲ್ಲಿ ಇರಲಿ, ಕ್ವಾಲಿಟಿ ಚೆನ್ನಾಗಿರಲಿ, ಬಟ್ ರೇಟ್ ಚೆನ್ನಾಗಿರಬೇಕು ಅಂತ ಕೇಳ್ತಾ ಇರ್ತೀರ. ಅದಕ್ಕೋಸ್ಕರ ಇವತ್ತು ನಾನು ನಿಮಗೋಸ್ಕರ ಒಂದು ಒಳ್ಳೆ ಆಪರ್ಚುನಿಟಿನ ತಗೊಂಡ್ಬಂದಿದ್ದೀನಿ. ಹೌದು ಸ್ನೇಹಿತರೆ, ಇವತ್ತು ನಾನಿದ್ದೀನಿ ಬೆಂಗಳೂರಿನ JP ನಗರ 7 ಫೇಸಲ್ಲಿ ಇರುವಂತಹ ಲಿಕೋ-ಓಪನ್ ಬಾಕ್ಸ್ ಎಲೆಕ್ಟ್ರಾನಿಕ್ಸ್ ಔಟ್ಲೆಟ್ ಅಲ್ಲಿ. ಹೌದು ಸ್ನೇಹಿತರೆ, ಏನಪ್ಪ ಇದು ಓಪನ್ ಬಾಕ್ಸ್ ಎಲೆಕ್ಟ್ರಾನಿಕ್ ಔಟ್ಲೆಟ್ ಅಂತಂದ್ರೆ, ಇಲ್ಲಿ ಆನ್ಲೈನ್ಗಿಂತ ಆಫ್ಲೈನ್ಗಿಂತ ಎಲ್ಲ ಕಡೆಗಳಿಗಿಂತಲೂ ಕೂಡ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಅಪ್ಲೈನ್ಸಸ್ಗಳು ಸಿಗ್ತವೆ. ಒಂದೊಳ್ಳೆ ಕ್ವಾಲಿಟಿಯಲ್ಲಿ, ಒಂದೊಳ್ಳೆ ಬ್ರ್ಯಾಂಡಲ್ಲಿ, ಮಲ್ಟಿಪಲ್ ಬ್ರ್ಯಾಂಡಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ಮಲ್ಟಿಪಲ್ ಪ್ರಾಡಕ್ಟ್ ಕೂಡ ಇದೆ. ಓಕೆ, ಸೊ ಏನಪ್ಪ ಇದು ಓಪನ್ ಬಾಕ್ಸ್, ಹೇಗೆ ಒಂದೊಳ್ಳೆ ಕ್ವಾಲಿಟಿ ಅತಿ ಕೈಗೆಟುಕುವ ದರದಲ್ಲಿ ಸಿಗುತ್ತೆ, ಪ್ರತಿಯೊಂದು ತಿಳಿಸ್ಕೊಡೋದಕ್ಕೆ. ಸೊ ಈ ಲಿಕೋ ಬ್ರಾಂಚ್ನ ಓನರ್ ಆಗಿರುವಂತಹ ಸಂದೀಪ್ ಅವ್ರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ವೆಲ್ಕಮ್ ಮಾಡೋಣ, ಅವರಿಂದ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸ್ನೇಹಿತರೆ ನಮಸ್ಕಾರ ಸರ್. ನಮಸ್ಕಾರ ಸರ್. ನನ್ನ ಫಸ್ಟ್ ಕ್ವಶನ್, ನಿಮ್ದು ಈ ಬ್ರಾಂಚ್ ಇದೆ, ಇದು ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟ್ ಆಗಿ? ಅಡ್ರೆಸ್ ಇಲ್ಲಿ ನಮ್ಮ ವೀಕ್ಷಕರಿಗೆ. ನಮಸ್ಕಾರ ಎಲ್ರಿಗೂ. ಇದು ಬ್ರಾಂಚ್ ಬಂದು JP ನಗರದ 7th ಫೇಸಲ್ಲಿ ಬರುತ್ತೆ ಇದು. ಸೊ ಇದು ಬಂದು ಈಗ ಜಯನಗರ ಆದಮೇಲೆ JP ನಗರ್ 24th ಮೈನ್, ಪುಟ್ಟೇನಹಳ್ಳಿ ಆ್ಯಂಡ್ ದೆನ್ ಕೊತ್ನೂರ್ ಮೈನ್ ರೋಡು. ಈ ಕೊತ್ನೂರ್ ಮೈನ್ ರೋಡು ಬ್ರಿಗೇಡ್ ಮಿಲೇನಿಯಂ ಸಿಗ್ನಲಿಂದ ಒಂದು 1/2 ಕಿಲೋಮೀಟರ್ ಲೆಫ್ಟ್ ಸೈಡಲ್ಲಿ ಲಿಕೋ ಓಪನ್ ಬಾಕ್ಸ್ ಎಲೆಕ್ಟ್ರಾನಿಕ್ಸ್ ಔಟ್ಲೆಟ್ ಅಂತ, ಇದು ಬೇಸ್ಮೆಂಟಲ್ಲಿದೆ. ಇದು ಜಸ್ಟ್ ಆಪೋಸಿಟ್ ಟು ಸ್ವಾತಿ ಟೆಕ್ಸ್ ಅಂತ. ಸೊ JP ನಗರ್ 7th ಫೇಸಲ್ಲಿ ಇದೆ. ಸರ್ ಏನು ಹೇಳಿದ್ರಲ್ವಾ, ಅದು ಆಕ್ಚುಲಿ ಲ್ಯಾಂಡ್ ಮಾರ್ಕ್. ನಾನು ಆಕ್ಚುಲಿ ನಿಮ್ಗೆ ಇದು ಕೂಡ ಕೊಟ್ಟಿರ್ತೀನಿ, ಲೊಕೇಶನ್ ಅಲ್ಲಿಂದ ಕೂಡ ನೀವು ಬರ್ಬೋದು. ಸರ್ ಒಂದು ಕ್ವಶನ್ ಇದೆ ನಂದು, ತಮ್ಮದು ಏನು ಈ ಲಿಕೋ ಸ್ಟೋರ್ ಇದೆ, ಇದು ಸಿಂಗಲ್ ಸ್ಟೋರ್ ಏನೋ ಅಥವಾ ಬ್ರಾಂಚಸ್ ಬೇರೆ ಬೇರೆ ಇದೆಯಾ ಅದ್ರ ಬಗ್ಗೆ? ಸೊ ಲಿಕೋ ಅನ್ನೋದು ಇದೊಂದು ಆಕ್ಚುಲಿ ಫ್ರಾಂಚೈಸಿ. ಇದ್ರದ್ದು ಮೈನ್ ಪೇರೆಂಟ್ ಕಂಪನಿ ಬಂದು ಚಂಡೀಗರಲ್ಲಿ ಇರೋದು. ಓಕೆ. ಸೊ ಇದು ನಾರ್ತ್ ಇಂಡಿಯಾ ಬೇಸ್ಡ್ ಕಂಪನಿ. ಇಲ್ಲಿ ನಾರ್ತ್ ಅಲ್ಲಿ ಚಂಡೀಗರಲ್ಲಿ, ಹರಿಯಾಣ ಮತ್ತೆ ಹಿಮಾಚಲ್ ಪ್ರದೇಶ ಮತ್ತೆ ಹಾಗೂ ಕೋಲ್ಕತ್ತಾನಲ್ಲಿ ಎಲ್ಲ ಸೇರಿ ಸುಮಾರು 8 ಸ್ಟೋರ್ಸ್ ಇದೆ. ಸೌತ್ ಇಂಡಿಯಾ ನಲ್ಲಿ ಬ್ಯಾಂಗ್ಳೂರಲ್ಲಿ ನಮ್ದೇ ಫಸ್ಟ್ ಸ್ಟೋರ್ ಇದು. ಒನ್ ಅಂಡ್ ಓನ್ಲಿ. ಬಟ್ ಈಗ ನೆಕ್ಸ್ಟ್ 6 months to 1 year ಇದನ್ನ ಎಕ್ಸ್ಪ್ಯಾಂಡ್ ಮಾಡೋ ಒಂದು ಐಡಿಯಾ ಇದೆ. ಹೇಗೆ ಒಂದು ಡಿಮ್ಯಾಂಡ್ ಮತ್ತೆ ಹೇಗೆ ಒಂದು ಕಸ್ಟಮರ್ ಫೀಡ್ಬ್ಯಾಕ್ ಯಾವ ತರ ಬರುತ್ತೆ ಅದ್ರ ಮೇಲೆ ಮಾಡೋಣ ಅಂತ ಇದ್ದಾರೆ. ಸೊ ಬೇಸಿಕಲಿ ನಮಗೆ ಸೌತ್ ಇಂಡಿಯಾದಲ್ಲಿ ಇದೊಂದೇ ಸಿಗೋದು ಆಗುತ್ತೆ. ನಮ್ಮ ಈ ಬ್ರ್ಯಾಂಡ್ ದಾಗ್ಲಿ ಅಥವಾ ನಮ್ಮ ಸ್ಟೋರ್ ದಾಗ್ಲಿ ಉದ್ದೇಶ ಏನು ಅಂತಂದ್ರೆ, ತುಂಬಾ ಜನರಿಗೆ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಒಂದು ಇರುತ್ತೆ. ಬಟ್ ಜಸ್ಟ್ ಪಿಕ್ಚರ್ಸ್ ನೋಡ್ಬಿಟ್ಟು ಅಷ್ಟು ದೊಡ್ಡ ಐಟಮ್ ಹೇಗಪ್ಪ ಪರ್ಚೇಸ್ ಮಾಡೋದು ಅಂತ ಅನ್ಸುತ್ತೆ. ಬಟ್ ಏನಂತಂದ್ರೆ ರೆಗ್ಯುಲರ್ ಸ್ಟೋರ್ಸ್ಗೆ ಹೋದ್ರೆ ಅದೊಂಥರ ಜನರಿಗೆ ಒಂಥರ ಬ್ರೈನ್ ವಾಶ್ ಆಗ್ಬಿಟ್ಟಿದೆ. ಏನಂದ್ರೆ ವಾಷಿಂಗ್ ಮಿಷಿನ್ ಅಂದ ಕೂಡಲೇ IFB, LG, ಸ್ಯಾಮ್ಸಂಗ್ ಇದು ಬಿಟ್ಟರೆ ಬೇರೆ ಆಪ್ಷನ್ಸೇ ಇಲ್ಲ ಅನ್ನೋ ಥರ ಇರುತ್ತೆ. ಬಟ್ ಯಾರು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಸಾಕಷ್ಟು ಬ್ರ್ಯಾಂಡ್ಸ್ ಅಲ್ಲಿ ಮಾಹಿತಿ ಸಿಗುತ್ತೆ.
ಬಟ್ ಇವತ್ತಿನ ದಿವಸ ಇಂಡಿಯಾದಲ್ಲಿ ಆನ್ಲೈನ್ ಅಲ್ಲಿ ಬಹಳಷ್ಟು ಒಳ್ಳೊಳ್ಳೆ ಬ್ರ್ಯಾಂಡ್ ಕಡಿಮೆ ದರದಲ್ಲಿ ಸಿಗುತ್ತೆ. ಬಟ್ ಜನರಿಗೆ ಅದನ್ನ ತಗೊಳ್ಳೋದು ಹೇಗೆ ಅಥವಾ ನಂಬೋದು ಹೇಗೆ ಅಂತ ಇರುತ್ತೆ. ನಾವು ನಮ್ಮ ಸ್ಟೋರ್ ಅಲ್ಲಿ ಈ ಆನ್ಲೈನ್ ಅಲ್ಲಿ ಸಿಗುವಂತ ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಯಾವ ಕರಿಯರ್ ಚೂಸ್ ಮಾಡಬೇಕು, ಯಾವ ಕರಿಯರ್ ಬಗ್ಗೆ ಇದು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಅಥವಾ ಇರುವಂತಹ ಕರಿಯರಿಂದ ಸ್ವಿಚ್ ಮಾಡಬೇಕು ಬೇರೆ ಕರಿಯರ್ಗೆ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಸ್ನೇಹಿತರೆ ಇನ್ನೊಂದು ರೆಕಮೆಂಡೇಶನ್ ಕೊಡೋಕೆ ಇಷ್ಟಪಡ್ತೀನಿ. ತುಂಬ ಜನ ಇನ್ನೂವರೆಗೆ ಗಮನ ಕೊಡದಿರುವಂತಹ ಆದರೆ ಹೈ ಡಿಮಾಂಡ್ ಇರುವಂತಹ ಲೇಟೆಸ್ಟ್ ಟೆಕ್ನಾಲಜಿನ ಹೊಂದಿರುವಂತಹ ಒಂದು ಕರಿಯರ್ ಅಂತಂದರೆ ಅದು ವೆಬ್ ಡೆವಲಪ್ಮೆಂಟ್. ಹೌದು ಸ್ನೇಹಿತರೆ, ಇಂದಿನ ದಿನ ಪ್ರತಿದಿನ ನೋಡಿ ಕೋಟ್ಯಾಂತರ ಜನ ಅನೇಕ ವೆಬ್ಸೈಟ್ಗಳನ್ನು ಇದು ಮಾಡ್ತಾ ಇರ್ತಾರೆ, ವಿಸಿಟ್ ಮಾಡ್ತಾ ಇರ್ತಾರೆ. ಸೊ ಇದರಲ್ಲಿ ನೀವು ಯೋಚನೆ ಮಾಡ್ಬೋದು ಎಷ್ಟೊಂದು ಬೇಡಿಕೆ ಇದೆ ವೆಬ್ ಡೆವಲಪ್ಮೆಂಟ್ ಮಾಡೋರಿಗೆ. ಅದು ಫ್ರಂಟ್ ಎಂಡ್ ಡೆವಲಪರ್ ಇರ್ಬೋದು, ಬ್ಯಾಕ್ ಎಂಡ್ ಡೆವಲಪರ್, ವೆಬ್ ಡಿಸೈನರ್, ಪ್ರತಿಯೊಂದು ಸೆಗ್ಮೆಂಟಲ್ಲೂ ಕೂಡ ಇಲ್ಲಿ ಬೇಡಿಕೆ ಜಾಸ್ತಿ ಇದೆ ಸ್ನೇಹಿತರೆ. ಹಾಗಾದ್ರೆ ಹೇಗಪ್ಪ ಆಗೋದು ಅಂತಂದ್ರೆ ಸ್ನೇಹಿತರೆ, ಇಲ್ಲಿ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು ಎಂಟ್ರಿ ಅವರ ಅಲವೆಟ್ ಫುಲ್ ಸ್ಟ್ಯಾಕ್ ವೆಬ್ ಡೆವಲಪ್ಮೆಂಟ್ ಕೋರ್ಸ್ ಸ್ನೇಹಿತರೆ. ಈ ಕೋರ್ಸ್ನ ಮೂಲಕ ನೀವು IT ದಿಗ್ಗಜರಾಗಿರುವಂತಹ ಗೂಗಲ್ ಇರ್ಬೋದು, ಟೆಸ್ಲಾ ಇರ್ಬೋದು, ಕಾಯಿನ್ ಬೇಸ್ ಇರ್ಬೋದು, ಮುಂತಾದ ಕಂಪನಿಗಳಲ್ಲಿ ವರ್ಕ್ ಮಾಡಿರುವಂತಹ ಸ್ಕಿಲ್ಡ್ ಮೆಂಟರ್ಗಳಿಂದ ನೀವು ಅನೇಕ ವೆಬ್ ಡಿಸೈನಿಂಗ್ ಲ್ಯಾಂಗ್ವೇಜಸ್ಗಳಾದಂತಹ HTML, CSS, ಜಾವಾ ಸ್ಕ್ರಿಪ್ಟ್, ಪೈಥಾನ್, ಇನ್ನು ಅನೇಕ ಲ್ಯಾಂಗ್ವೇಜ್ಗಳನ್ನು ಇಲ್ಲಿ ಕಲಿಬಹುದು. ಹಾಗೂ ನೀವು ಕೂಡ ಒಂದು ಸ್ಕಿಲ್ಡ್ ವೆಬ್ ಡೆವಲಪರ್ ಆಗ್ಬೋದು, ಒಂದು ಕೋಡಿಂಗ್ ಎಕ್ಸ್ಪರ್ಟ್ ಕೂಡ ಇಲ್ಲಿ ಆಗಬಹುದು ಸ್ನೇಹಿತರೆ. ಅಷ್ಟೇ ಅಲ್ಲ, ಇಲ್ಲಿ ಎಂಟ್ರಿ ಆ್ಯಪಲ್ಲಿ ನೀವು ಒಂದು ಬಾರಿ ಇಲ್ಲಿ ಕೋರ್ಸ್ನ ಮುಖಾಂತರ ಕಂಪ್ಲೀಟ್ ನಾಲೆಜಸ್ ಅನ್ನು ತಗೊಂತೀರಾ. ಇಲ್ಲಿ 100% ಪ್ಲೇಸ್ಮೆಂಟ್ ಸಪೋರ್ಟ್ ಕೂಡ ಇರುತ್ತೆ ಸ್ನೇಹಿತರೆ. ಸೊ ನೀವು ಓನ್ಲಿ ನಾಲೆಜ್ ಪಡೆಯೋದಷ್ಟೇ ಅಲ್ಲ, ಇಂಡಸ್ಟ್ರಿ ಲೀಡಿಂಗ್ ಕಂಪನಿಗಳಲ್ಲಿ ಪ್ಲೇಸ್ಮೆಂಟ್ ಕೂಡ ಪಡಿಬಹುದು, ಹಾಗೂ ಅತ್ಯುತ್ತಮ ಆದಾಯವನ್ನು ಕೂಡ ಇಲ್ಲಿ ಗಳಿಸಬಹುದು ಸ್ನೇಹಿತರೆ. ಸೊ ಇನ್ಯಾಗ್ತಾಡ, ಈ ಕೂಡಲೇ ನಿಮಗೆ ಕೊಟ್ಟಿರುವಂತಹ ಲಿಂಕ್ಗಳ ಮೂಲಕ ಎಂಟ್ರಿ ಆಪ್ ಅನ್ನ ಡೌನ್ಲೋಡ್ ಮಾಡಿ ಫುಲ್ ಸ್ಟ್ಯಾಕ್ ವೆಬ್ ಡೆವಲಪ್ಮೆಂಟ್ ಕೋರ್ಸ್ಗೆ ಎನ್ರೋಲ್ ಆಗಿ, ಹಾಗೂ ನೀವು ಕೂಡ ಜೀವನದಲ್ಲಿ ಮುಂದೆ ಬನ್ನಿ ಸ್ನೇಹಿತರೆ. ಬ್ರ್ಯಾಂಡ್ಸ್ ಆ ಪ್ರಾಡಕ್ಟ್ಸ್ನ ನಾವು ಡಿಸ್ಪ್ಲೇಗೆ ಇಟ್ಟು ಅವರಿಗೆ ಒಂದು ಆನ್ಲೈನ್ ರೇಟ್ಗಿಂತ ಕಡಿಮೆನಲ್ಲಿ ಆ ಪ್ರಾಡಕ್ಟ್ಸ್ನ ಖರೀದಿಸೋದಕ್ಕೆ ಒಂದು ಅವಕಾಶ ಮಾಡಿ. ಒಂದೊಳ್ಳೆ ಅವಕಾಶ. ಸರ್ ಯಾವಾಗ ಓಪನ್ ಮಾಡಿದ್ದು ಸರ್ ಇದು ಔಟ್ಲೆಟ್? ಇದು ನಮ್ಮ ಔಟ್ಲೆಟ್ ಅರೌಂಡ್ 3 months ಆಯಿತು. ಜುಲೈ 31st ಓಪನ್ ಆಗಿರೋದು. ಈಗ ಈ ದೀಪಾವಳಿಗೆ 3 months ಆಯಿತು. ರೆಸ್ಪಾನ್ಸ್ ಎಲ್ಲ ಹೆಂಗಿದೆ ಸರ್ ಜನರಿಂದ? ಚೆನ್ನಾಗಿದೆಯಾ? ತುಂಬಾ ಚೆನ್ನಾಗಿದೆ. ಇದು ಯಾಕೆ ಅಂತಂದ್ರೆ ತುಂಬಾ ಜನಕ್ಕೆ ಈ ಓಪನ್ ಬಾಕ್ಸ್ ಇದು ಕಾನ್ಸೆಪ್ಟ್ ಅಷ್ಟು ಅವೇರ್ನೆಸ್ ಇಲ್ಲ ಸರ್. ಆಕ್ಚುಲಿ ನನಗೂ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ಕೇಳಿ ತಿಳ್ಕೊಬೇಕು ಸರ್, ಯಾಕೆ ಇದು ಓಪನ್ ಬಾಕ್ಸ್ ಪ್ಲಸ್ ಏನಿದು ಓಪನ್ ಬಾಕ್ಸ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್. ಸೊ ನೀವೆಲ್ಲ ಸಹಜವಾಗಿ ನೀವು ಈ ಸೆಕೆಂಡ್ಸು, ರಿಫರ್ಬಿಶ್ಡು ಅಥವಾ ಯೂಸ್ಡು ಈ ಥರ ಪ್ರಾಡಕ್ಟ್ಸ್ ಕೇಳಿರ್ತೀರಾ. ಈ ಓಪನ್ ಬಾಕ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಆ್ಯಕ್ಚುಲಿ ಇದು ವಿದೇಶಗಳಲ್ಲಿ ತುಂಬ ಕಾಮನ್. ನಮ್ಮ ದೇಶದಲ್ಲೂ ಬೆಂಗಳೂರಲ್ಲೂ ಇದೆ, ಬಟ್ ಅದು ಹೆಚ್ಚಾಗಿ ಎಲ್ರಿಗೂ ಅದು ಅವೇರ್ನೆಸ್ ಇಲ್ಲ. ಹೌದು ಸರ್, ಡೆಫಿನೆಟ್ಲಿ. ಸೊ ಓಪನ್ ಬಾಕ್ಸ್ ಅಂತ ಆ ಮೀನಿಂಗ್ ಅಂದ್ರೇ ಅದು ಒರಿಜಿನಲ್ ಮ್ಯಾನುಫ್ಯಾಕ್ಚರ್ಡ್ ಬಾಕ್ಸ್ ಪ್ಯಾಕೇಜಿಂಗ್ ಏನಿರುತ್ತೆ ಅದು ಒಂದು ಸಲ ಓಪನ್ ಆಗಿರುತ್ತೆ. ಸೊ ಇದು ಏನಕ್ಕೆ ಓಪನ್ ಆಗಿರುತ್ತೆ, ಓಪನ್ ಆಗಿದ್ರೆ ಅದರಿಂದ ಏನು ಅನ್ನೋದನ್ನ ನಾನು ಹೇಳಿ ಸರ್, ಹೇಳಿ ತಿಳಿಸ್ಕೊಡಿ ಸರ್ ನಮಗೆ. ಸೊ ನಮ್ಮ ಈ ಸ್ಟೋರಲ್ಲಿ, ಶೋರೂಮಲ್ಲಿ ಏನು ಅಂತಂದರೆ, ಈ ಆನ್ಲೈನ್ ಕಸ್ಟಮರ್ಸ್ ಇರ್ತಾರಲ್ಲ, ಅಂದರೆ ಅಮೆಝಾನು, ಫ್ಲಿಪ್ಕಾರ್ಟು, ಟಾಟಾ ಕ್ರೋಮಾ ಈ ಥರ ಆನ್ಲೈನಲ್ಲಿ ಆರ್ಡರ್ ಮಾಡಿರ್ತಾರೆ. ಆರ್ಡರ್ ಮಾಡಿದಾಗ ಯಾವುದೋ ಒಂದು ಕೆಲವು ಕಾರಣಾಂತರದಿಂದ ಅವ್ರು ಅದನ್ನು ಹಿಂತಿರ್ಗಿಸ್ಬೇಕಾಗತ್ತೆ, ರಿಟರ್ನ್ ಮಾಡ್ತಾರೆ. ತುಂಬಾ ಜನ ಮಾಡ್ತಾರೆ. ನಿಮಗೂ ಗೊತ್ತಿರುತ್ತೆ, ಈಗ ನೀವು ಬಟ್ಟೆ ಅಥವಾ ಏನಾದ್ರು ತೊಗೋಬೇಕು ಅಂತಂದರೆ 2-3 ಸೈಜ್ ತೊಗೊಂಡಿರ್ತೀರಾ. ಯಾವುದೋ ಒಂದು ಸೈಜ್ ಫಿಟ್ ಆಗಿರುತ್ತೆ, ಫಿಟ್ ಆಗದೆ ಇರೋಂಥದ್ದು ನೀವು ರಿಟರ್ನ್ ಮಾಡಿರ್ತೀರಾ. ಯಾವುದೋ ಒಂದು ಮೊಬೈಲ್ ತೊಗೊಂಡಿರ್ತೀರಾ, ರಾಂಗ್ ಕಲರ್ ಬಂದಿರುತ್ತೆ ಅಥವಾ ರಾಂಗ್ ಕಾನ್ಫಿಗರೇಷನ್ ಬಂದಿರುತ್ತೆ, ಹಾಗಾಗಿ ನೀವು ಅದನ್ನು ಹಿಂತಿರುಗಿಸಿರ್ತೀರಾ. ಸೊ ಯಾರೂ ಅದು ಒಂದು ಸಲ ಹಿಂದೆ ಹೋದ್ಮೇಲೆ ಏನಾಗುತ್ತೆ ಅಂತ ಯಾರಿಗೂ ಅದು ಹೆಚ್ಚಾಗಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಒಂದು ಸಲ ಅದು ಕಸ್ಟಮರ್ ರಿಟರ್ನ್ ಮಾಡಿದ್ಮೇಲೆ ಅದು ಒರಿಜಿನಲ್ ಪ್ಯಾಕೇಜಿಂಗ್ ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ಈ ಅಮೆಝಾನ್ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ ಯಾರೂ ಮತ್ತೆ ಅದು ಹೊಸ ಕಸ್ಟಮರ್ಸ್ಗೆ ಅದನ್ನ ನ್ಯೂ ಪ್ರಾಡಕ್ಟ್ ಅಂತ ಸೇಲ್ ಮಾಡೋಕ್ಕಾಗೋದಿಲ್ಲ. ಸೊ ಅದನ್ನ ಏನು ಮಾಡ್ತಾರೆ ಅಂತಂದ್ರೆ, ಈಗ ಅಮೆಝಾನ್ ಅವರು ಅದನ್ನ ಸೇಲ್ ಮಾಡೋ ಹಾಗಿಲ್ಲ, ಹಾಗಾಗಿ ಅದನ್ನ ಬೇರೆ ಬ್ರ್ಯಾಂಡ್ ಅವ್ರಿಗೂ ಅವರು ಹಿಂತಿರುಗಿಸಕ್ಕಾಗಲ್ಲ. ಯಾಕಂತಂದ್ರೆ ಯಾವುದೊಂದು ಕಾರಣದಿಂದ ಅದು ರಿಟರ್ನ್ ಆಗಿರುತ್ತೆ ಅಂತ. ಸರಿ, ಓಕೆ. ಸೊ ಈ ಪ್ರಾಡಕ್ಟ್ಸ್ ಏನಿರುತ್ತೆ, ಆ ಓಪನ್ ಆಗಿರೋಂಥ ಪ್ರಾಡಕ್ಟ್ಸು ಅದನ್ನು ನಮ್ಮಂಥ ವೆಂಡರ್ಸ್ಗೆ ಆಸ್ ಎ ಕನ್ಸೈನ್ಮೆಂಟ್ ಅದನ್ನು ಡಿಸ್ಕೌಂಟ್ ರೇಟಲ್ಲಿ ನಮಗೆ ಮಾರ್ತಾರೆ, ನಮಗೆ ಕೊಡ್ತಾರೆ. ಬಲ್ಕಲ್ಲಿ ಕೊಡ್ತಾರೆ. ಅದು ದೊಡ್ಡ ದೊಡ್ಡ ಕನ್ಸೈನ್ಮೆಂಟ್ಸ್, ಅದು ಟ್ರಕ್ ಲೋಡ್ ಆಫ್ ಗೂಡ್ಸ್ ಇರುತ್ತೆ, ಅದನ್ನು ನಮ್ಗೆ ಕೊಡ್ತಾರೆ. ನಾವು ಅದನ್ನು ನಮ್ಮ ವೇರ್ ಹೌಸ್ಗೆ ತೊಗೊಂಡು ಹೋಗಿ ಅದನ್ನು QC ಚೆಕ್ ಮಾಡಿ ಅದು ಏನಕ್ಕೆ ಅದು ರಿಟರ್ನ್ ಆಗಿದೆ ಅಂತೆಲ್ಲ ಅದನ್ನು ಕರೆಕ್ಟಾಗಿ ನೋಡಿ, ಯಾವುದೂ ತೊಂದರೆ ಇಲ್ದಿರೋಂಥದ್ದು ಚೆನ್ನಾಗಿರೋಂಥದ್ದು ಅದು ನಮ್ಮ ಸ್ಟೋರಿಗೆ ಬರುತ್ತೆ. ಓಕೆ. ಸೊ ಇದು ಬೇಸಿಕಲಿ ರಿಫರ್ಬಿಶ್ಡ್ ಅಲ್ಲ,
ಇದು Used ಅಲ್ಲ. ಯೂಸ್ಡ್ ಅಲ್ಲ, Okay. ಸೆಕೆಂಡ್ಸ್ ಅಲ್ಲ, ಆಲ್ಮೋಸ್ಟ್ ಬ್ರಾಂಡ್ ನ್ಯೂ ಪ್ರಾಡಕ್ಟ್ ಬಾಕ್ಸ್ ಇಂದ ಹೊರಗಡೆ ಬಂದಿದೆ. ಒಂದೊಂದ್ಸಲಿ ಈ ಟ್ರಾನ್ಸಿಟ್ ಡ್ಯಾಮೇಜ್ ಅಂತ ಒಂದೊಂದ್ಸಲಿ ಇರುತ್ತೆ. ಏನ್ ಸರ್ ಅದು ಆಕ್ಚುಲಿ? ಸೊ ಟ್ರಾನ್ಸಿಟ್ ಡ್ಯಾಮೇಜ್ ಅಂದ್ರೆ ಈಗ ಅವರು ಒಂದು ವೇರ್ ಹೌಸ್ ಇಂದ ಕಸ್ಟಮರ್ ಪ್ಲೇಸ್ಗೆ ತೊಗೊಂಡು ಹೋಗ್ಬೇಕಾದ್ರೆ ಒಂದು ಪ್ಯಾಕೇಜಿಂಗ್ ಅಲ್ಲಿ ಒಂದು ಡ್ಯಾಮೇಜ್ ಆಗಿರ್ಬೋದು, ಪ್ಯಾಕೇಜಿಂಗ್ ಓಕೆ ಇಲ್ಲ ಒಂದೊಂದ್ಸಲಿ ಪ್ರಾಡಕ್ಟ್ ಅಲ್ಲಿ ಒಂದು ಚಿಕ್ಕ ಸ್ಕ್ರಾಚು, ಡೆಂಟು ಈ ರೀತಿ. ಸೊ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತೊಗೊಂಡು ಹೋಗ್ಬೇಕಾದ್ರೆ ಡ್ಯೂರಿಂಗ್ ದ ಟ್ರಾನ್ಸಿಟ್ ಡ್ಯಾಮೇಜ್ ಆಗಿರೋಂಥ ವಸ್ತುಗಳನ್ನು ಒಂದೊಂದ್ಸಲಿ ಇರುತ್ತೆ. ಸೊ ಆ ಕಂಡೀಷನ್ ಕೂಡ ಇರುತ್ತೆ. ಬಟ್ ಅದನ್ನು ಕೂಡ ನೀವು ರೆಕ್ಟಿಫೈ ಮಾಡಿರ್ತೀರಾ ಅಲ್ವಾ? ರೆಕ್ಟಿಫೈ ಅಂತಂದ್ರೆ ಅದು ತುಂಬಾ ಕಾಸ್ಮೆಟಿಕ್, ಅದು ಅದನ್ನ ರೆಕ್ಟಿಫೈ ಮಾಡೋದಕ್ಕಾಗ್ಲಿ ಅಥವಾ ಇದಿಲ್ಲ. ಬಟ್ ಅದು ಅಂತದ್ದು ದೊಡ್ಡದಾಗೂ ಏನು ಕಾಣೋದಿಲ್ಲ. ಬಟ್ ಏನು ಅಂತಂದ್ರೆ ಅದು ಪ್ರೈಸ್ ಅಡ್ವಾಂಟೇಜ್ ತುಂಬಾ ಇರುತ್ತೆ. ಹಾಗಾಗಿ ಅದನ್ನ we have to just overlook ಮಾಡಬೇಕಾಗುತ್ತೆ. ಬಟ್ ಪ್ರೈಸ್ ತುಂಬಾ ಡಿಫರೆನ್ಸ್ ಇರುತ್ತೆ. ಓಕೆ ಸರ್. ಸರ್ ನಾನು ಇಲ್ಲೊಂದು ಕ್ವಶನ್ ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ತಮ್ಮಲ್ಲಿ ಓನ್ಲಿ ಓಪನ್ ಬಾಕ್ಸ್ ಅಷ್ಟೇನಾ ಅಥವಾ ಬ್ರ್ಯಾಂಡ್ ನ್ಯೂ ಪ್ರಾಡಕ್ಟ್ಗಳು ಕೂಡ ಏನಾದರೂ ಅವೈಲೇಬಲ್ ಇದೆಯಾ ಸರ್ ತಮ್ಮ ಹತ್ರ? ನಮ್ಮ ಹತ್ರ ಒಂದೊಂದ್ಸಲಿ ಬ್ರ್ಯಾಂಡ್ ನ್ಯೂನು ಬರುತ್ತೆ. ಅದು ಯಾವಾಗಲೂ ಹೇಗೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಒಂದೊಂದ್ಸಲಿ ಸರ್ಪ್ಲಸ್ ಸ್ಟಾಕ್ ಇರುತ್ತೆ. ಈ ಮ್ಯಾನುಫ್ಯಾಕ್ಚರರ್ಸ್ ಒಂದು 1 year old ಅಥವಾ 2 year old ಅಂತ ಸ್ಟಾಕ್ನು ನಮಗೆ ಡೈರೆಕ್ಟ್ ಆಗಿ ಕೊಡ್ತಾರೆ. ಅದು ಓಪನ್ ಬಾಕ್ಸ್ ಅಲ್ಲ, ಬಟ್ ಇಟ್ಸ್ ಸರ್ಪ್ಲಸ್ ಕಂಪನಿ ಕಡೆಯಿಂದ ಡಿಸ್ಪೋಸ್ ಮಾಡಿರುವಂತದ್ದು. ಕಂಪನಿ ಕಡೆಯಿಂದ ನ್ಯೂ ವರ್ಷನ್ ಆಫ್ ದ ಪ್ರಾಡಕ್ಟ್ ಬಂದಾಗ ಈ ಹಳೆ ವರ್ಷನ್ ಅಂತ ಪ್ರಾಡಕ್ಟ್ಸ್ ನ ನಮಗೆ ಮಾಡ್ತಾರೆ. ನಮ್ಮಲ್ಲಿ ಆ ತರದನ್ನು ಇದೆ, ಅದು ಕೂಡ ಸಿಗುತ್ತೆ. ಬಟ್ ಇಟ್ ಇಸ್ ಆಲ್ ಟೈಮ್ ಟು ಟೈಮ್ ಬೇಸಿಸ್ ಮೇಲೆ. ವೀಕ್ಷಕರ, ಇದ್ರ ಬಗ್ಗೆ ನಾನು ನಿಮಗೆ ಬಟ್ಟೆಯಲ್ಲಿ ವಿಡಿಯೋ ಮಾಡಿದ್ದೆ. ಬೇರೆ ಬೇರೆ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು ಸರ್ಪ್ಲಸ್ ಇದನ್ನ ಬಿಡ್ತವೆ. ತಮ್ಮದು ಹೊಸ ಮಾಡೆಲ್ ಬರ್ತಾ ಇದ್ದಂಗೆ ಬೇರೆ ಇದನ್ನ ಹಾಗೆ ಕಮ್ಮಿ ರೇಟ್ಗೆ ಇದು ಮಾಡಿಬಿಡ್ತಾರೆ. ಸೊ ಆ ರೀತಿ ಇದು ಕೂಡ ಇಲ್ಲಿ ಸಿಗುತ್ತೆ, ಗೊತ್ತಾಯ್ತಲ್ವ? ಸೊ ಹೊಸ ಮಾಡೆಲ್ ಬರ್ತಾ ಇದ್ದಂಗೆ ಹಳೆ ಮಾಡೆಲ್ ಏನು ಡಿಸ್ಕಂಟಿನ್ಯೂ ಆಗುತ್ತೆ, ಆ ಪ್ರಾಡಕ್ಟ್ಗಳನ್ನು ಕೂಡ ಇಲ್ಲಿ ಬಂದ್ಬಿಡುತ್ತೆ ಅಲ್ವಾ? ಅದನ್ನ ಓಪನ್ ಬಾಕ್ಸ್ ಅನ್ನಕ್ಕಿಂತ ಕಂಪನಿಯಿಂದ ಬಂದಿರೋ ಒಂದು ಸರ್ಪ್ಲಸ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಅಲ್ವಾ? ಸರ್, ಇವಾಗ ಸರ್ಪ್ಲಸ್ ಆಗಲಿ ಓಪನ್ ಬಾಕ್ಸ್ ಆಗಲಿ ಯಾವುದೇ ಇರಲಿ, ವಾರಂಟಿ ಗ್ಯಾರಂಟಿ ಏನಾದರೂ ಇರುತ್ತೆ ಸರ್ ಇದ್ರ ಬಗ್ಗೆ ಮೇಲೆ? ಹೌದು. ಸೊ ಎಲ್ಲನೂ ಇದು ವಿತ್ GST ಬಿಲ್ಲೇ ಬರುತ್ತೆ. ಮತ್ತೆ ಪ್ರತಿಯೊಂದಕ್ಕೂ ಬ್ರ್ಯಾಂಡ್ ಇಂದ ಏನು ವ್ಯಾರಂಟಿ ಇರುತ್ತೋ ಆ ವ್ಯಾರಂಟಿ ಅಪ್ಲಿಕೇಬಲ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಈಗ ರೆಫ್ರಿಜಿರೇಟರ್ಸ್ ಮತ್ತೆ ವಾಷಿಂಗ್ ಮಿಷಿನ್, ಈಗ ವಾಷಿಂಗ್ ಮಿಷಿನ್ ಇನ್ಸ್ಟಾಲೇಷನ್ ಅದು ಕೂಡ ಬ್ರ್ಯಾಂಡ್ ಕಡೆಯಿಂದಾನೇ ಇನ್ಸ್ಟಾಲೇಷನ್ ಅವರೇ ಮಾಡ್ತಾರೆ. ಹೌದು, ಬ್ರ್ಯಾಂಡ್ ಕಡೆಯಿಂದಾನೇ ಇನ್ಸ್ಟಾಲೇಷನ್ ಮಾಡ್ತಾರೆ. ಓಕೆ. ಇವಾಗ ಈ ನಿಮ್ಮ ಈ ಶೋರೂಮ್ಗೆ ಬಂದ್ಬಿಡೋಣ ಸರ್. ಇಲ್ಲಿ ತಾವು ಯಾವ ಪ್ರಾಡಕ್ಟ್ ನಮಗೆ ಸಿಗಬಹುದು, ನಮ್ಮ ವೀಕ್ಷಕ ನೋಡಬಹುದು ಇಂದಿನ ವಿಡಿಯೋದಲ್ಲಿ? ಹೇಳಿ ಸರ್ ನಮಗೆ. ಸೊ ನಮಗೆ ಇಲ್ಲಿ ಮೇನ್ ಬಂದು LED TVs ಆಲ್ಮೋಸ್ಟ್ 24 ಇಂಚಸ್ ಇಂದ ಹಿಡಿದು 65 ಇಂಚಸ್ ತನಕ ಸಿಗುತ್ತೆ. ಅದಾದ್ಮೇಲೆ ವಾಷಿಂಗ್ ಮಿಷಿನ್ ಇದೆ. ವಾಷಿಂಗ್ ಮಿಷಿನ್ ಅಲ್ಲಿ 6 kgs ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಇಂದ ಹಿಡಿದು 9.5 kgs ತನಕ ಟಾಪ್ ಲೋಡ್ ವಾಷಿಂಗ್ ಮಿಷಿನ್, ಮತ್ತೆ 6 kgs ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಇಂದ ಹಿಡಿದು 8.5 9.5 ತನಕನೂ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಸು, ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಎಲ್ಲ ತರನು ಸಿಗುತ್ತೆ. ಮಲ್ಟಿಪಲ್ ಬ್ರ್ಯಾಂಡ್ ಸಿಗುತ್ತೆ. ಕೆಲವು ಆನ್ಲೈನ್ ಅಲ್ಲೇ ಮಾತ್ರ ಸಿಗೋಂಥ ಬ್ರ್ಯಾಂಡ್ಸು ಇದೆ. ಅಂದ್ರೆ ಮೈಡಿಯಾ ಅಂತ. ಈ ಮೈಡಿಯಾ ಅನ್ನೋ ಬ್ರ್ಯಾಂಡು ನಿಮಗೆ ರಿಟೇಲ್ ಸ್ಟೋರ್ಸ್ ಅಲ್ಲಿ ಜನರಲಿ ಸಿಗೋದಿಲ್ಲ. ಇದು ಬರೀ ಆನ್ಲೈನ್. ಯಾರು ಅಮೆಝಾನ್ ಅಲ್ಲಿ, ಫ್ಲಿಪ್ಕಾರ್ಟ್ ಅಲ್ಲಿ ಅಥವಾ ಟಾಟಾ ಕ್ರೋಮಾ ಇಂಥ ಜಾಗದಲ್ಲಿ ಹೆಚ್ಚಾಗಿ ಶಾಪಿಂಗ್ ಮಾಡ್ತಾರೆ ಅವರಿಗೆ ಈ ಬ್ರ್ಯಾಂಡ್ ಬಗ್ಗೆ ಗೊತ್ತಿರುತ್ತೆ. ಇವನ್ ನನಗೂ ಗೊತ್ತು, ಮೈಡಿಯಾ ಮತ್ತೆ ಮಾರ್ಕ್ ಅಂತ ಕೇಳಿದ್ದೀನಿ ನಾನು. ಆಕ್ಚುಲಿ ಅದು ಫ್ಲಿಪ್ಕಾರ್ಟ್ ಓನ್ ಬ್ರ್ಯಾಂಡ್. ಅದೇ ಮಾರ್ಕ್ಯೂ ಅಂತ ಬರುತ್ತೆ. ಮೈಡಿಯಾ ಬಂದು ಅಮೆಝಾನ್ ಅಲ್ಲಿ ಯೂಶುವಲಿ ಜಾಸ್ತಿ ಸೇಲ್ಸ್ ಆಗುತ್ತೆ. ಫ್ಲಿಪ್ಕಾರ್ಟ್ ಅಲ್ಲಿ ಮತ್ತೆ ಟಾಟಾ ಕ್ರೋಮಾ ಇದು ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾತ್ರ ಸಿಗುತ್ತೆ. ಕರೆಕ್ಟ್. ಆ ತರ ಕೆಲವು ಆಪರ್ಚುನಿಟೀಸು ಮತ್ತೆ ಆಪ್ಷನ್ಸ್ ನಮ್ಮಲ್ಲಿ ಜಾಸ್ತಿ ಸಿಗುತ್ತೆ. ಯಾಕಂದ್ರೆ ಇದೆಲ್ಲ ಆನ್ಲೈನ್ ಬ್ರ್ಯಾಂಡ್ಸ್ ಮತ್ತೆ ಆನ್ಲೈನ್ ಪ್ರಾಡಕ್ಟ್ಸ್. ನಾವಿಲ್ಲಿ ರಿಟೇಲ್ ಸ್ಟೋರ್ ಅಲ್ಲಿ ಅದನ್ನ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ ತಗೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ಆನ್ಲೈನ್ ಅಲ್ಲಿ ಬರೀ ಫೋಟೋ ನೋಡಿ ನೀವು ಡಿಸೈಡ್ ಮಾಡ್ಬೇಕಾಗತ್ತೆ ಅದು ತಗೋಬೇಕಾ ಅಥವಾ ಹೇಗಿದೆ ಏನು ರಿವ್ಯೂಸ್ ಅಂತ. ಇಲ್ಲಿ ಬಂದಾಗ ನಿಮಗೆ ಅದೇ ಪ್ರಾಡಕ್ಟ್ ನ ನೀವು ಮುಟ್ಟಿ ನೋಡಿ ಟಚ್ ಅಂಡ್ ಫೀಲ್ ಮಾಡಿ ಒಂದು ಶಾಪಿಂಗ್ ಎಕ್ಸ್ಪೀರಿಯನ್ಸ್ ನ ತಗೊಂಡು ನೀವು ಅದನ್ನ ಆನ್ಲೈನ್ ಗಿಂತ ಕಡಿಮೆ ಬೆಲೆ ಇದು ತುಂಬಾ ಒಳ್ಳೇದಲ್ವಾ? ಸೊ ನಮ್ಮಲ್ಲಿ ಇದು ರೆಫ್ರಿಜಿರೇಟರ್, ಸಿಂಗಲ್ ಡೋರ್ ರೆಫ್ರಿಜಿರೇಟರ್ ರೈಟ್ ಫ್ರಮ್ 170 ಲೀಟರ್ಸ್ ಇಂದ ಹಿಡಿದು ನಿಮಗೆ 190, 200, 220 ಲೀಟರ್ಸ್ ತನಕ ಸಿಗುತ್ತೆ. ಡಬಲ್ ಡೋರ್ ರೆಫ್ರಿಜಿರೇಟರ್ಸು ಎಲ್ಲ ಬ್ರ್ಯಾಂಡ್ಸು, ಮತ್ತು ಸೈಡ್ ಬೈ ಸೈಡ್ ರೆಫ್ರಿಜಿರೇಟರ್ಸ್ ಇದೆ. ಅದರಲ್ಲೂ ನಿಮಗೆ ಮೈಡಿಯಾ ಮತ್ತು ತೋಶಿಬಾ ಅಪ್ ಟು 661 ಲೀಟರ್ಸು, 700 ಲೀಟರ್ಸ್ ತನಕ ಸಿಗುತ್ತೆ. ಆಮೇಲೆ 3 ಡೋರ್ ರೆಫ್ರಿಜಿರೇಟರ್ಸು, ಏರ್ ಕಂಡೀಷ್ನರ್ಸು 1.5 ಟನ್ ಶಾರ್ಪ್ ಏರ್ ಕಂಡೀಷ್ನರ್ಸು, ಸ್ಯಾಮ್ಸಂಗು, ಲಾಯ್ಡು, ಡೈಕನ್ 1 ಟನ್ನಿಂದ ಹಿಡಿದು 1.5 ಟನ್ ತನಕ ಸಿಗುತ್ತೆ. ಮತ್ತು ಸ್ಮಾಲ್ ಅಪ್ಲಯನ್ಸಸ್, ಕಿಚನ್ ಅಪ್ಲಯನ್ಸಸ್ಸು ಲೈಕ್ ಮಿಕ್ಸರ್ ಗ್ರೈಂಡರು, ಜ್ಯೂಸರ್ ಮಿಕ್ಸರ್ ಗ್ರೈಂಡರು, ಮೈಕ್ರೋವೇವ್ ಓವನ್, ಸೋಲೋ, OTG, ಆಮೇಲೆ ಸೀಲಿಂಗ್ ಫ್ಯಾನ್ಸು, ಪೆಡಸ್ಟಲ್ ಫ್ಯಾನ್ಸು, ಮತ್ತು ಏರ್ ಫ್ರೈಯರು, ಲೆಗ್ ಮಸಾಜರು, ಆಮೇಲೆ ಐರನ್ ಬಾಕ್ಸು,
ಈ ರೀತಿ ಬಹಳ ವೆರೈಟಿ ಇರುತ್ತೆ. ಸ್ಮಾಲ್ ಇಂದ ಹಿಡಿದು ಬಿಗ್ ತನಕ ಎಲ್ಲ ಸಿಗುತ್ತಲ್ಲ. ಇಲ್ಲಿ ಈಗ ಹೊಸದಾಗಿ ರೀಸೆಂಟ್ ಆಗಿ ಆ್ಯಡ್ ಮಾಡಿದ್ದೀವಿ ಗ್ಯಾಜೆಟ್ಸ್ ಸೆಕ್ಷನ್ ಅಂತ. ಇಲ್ಲಿ ನಿಮಗೆ ಅತಿ ಆಲ್ಮೋಸ್ಟ್ 50-60% ಡಿಸ್ಕೌಂಟ್ನಲ್ಲಿ ನಿಮಗೆ ಹೆಡ್ಫೋನ್ಸು, ಇಯರ್ಫೋನ್ಸು, ಇಯರ್ಬಡ್ಸು, ಆಮೇಲೆ ಏರ್ ಡೋಪ್ಸ್ ಅಂತಾರೆ, ಏರ್ಪಾಡ್ಸ್ ಥರ ಆ ಥರದ್ದು ವಿತ್ ಬ್ಲೂಟೂತು, ವಯರ್ಡು ಎಲ್ಲ ಥರ ಆಪ್ಷನಲ್ಲಿ ಮಲ್ಟಿಪಲ್ ಬ್ರ್ಯಾಂಡ್ಸು, ಫಿಲಿಪ್ಸು, ಸೋನಿ, ಝೆಬ್ರಾನಿಕ್ಸು, ಬೀಟ್ಸು, ಲ್ಯಾಪ್ಟಾಪ್ಸಲ್ಲೂ 2 ವೆರೈಟಿ ನಮ್ಮ ಹತ್ರ. ಕ್ರೋಮ್ ಬುಕ್ ಸಿಗುತ್ತೆ. ಈ ಕ್ರೋಮ್ ಬುಕ್ ಕೋವಿಡ್ ಟೈಮಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ ಯಾಕಂದರೆ ಅದು ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ. ಆಮೇಲೆ ಸ್ಟೂಡೆಂಟ್ಸ್ಗೆ ಅದು ಗೂಗಲ್ ಮೀಟು, ಝೂಮ್ ಮೀಟಿಂಗು ಇದೆಲ್ಲ ಮಾಡೋದಕ್ಕೆ ಆ್ಯಂಡ್ ತುಂಬ ಒಂದು ಕಾಂಪಿಟೇಟಿವ್ ರೇಟಲ್ಲಿ ಸಿಗುತ್ತೆ. ಅರೌಂಡ್ 20,000-22,000 ಒಳ್ಳೆ ರೇಟಲ್ಲಿ ಸಿಗುತ್ತೆ. HP ಕ್ರೋಮ್ ಬುಕ್ ಫಾಸ್ಟ್ ಕೂಡ ಇರುತ್ತೆ. ಕ್ರೋಮ್ ಬುಕ್ ಫಾಸ್ಟ್, ಯಾಕಂದ್ರೆ ಆಪರೇಟಿಂಗ್ ಸಿಸ್ಟಮ್ ಇರೋದಿಲ್ಲ, ಕ್ರೋಮ್ OS ಇರುತ್ತೆ. ನೀವು ಕ್ರೋಮ್ ಬುಕ್ ಓಪನ್ ಮಾಡಿದ ಕೂಡಲೇ ಸ್ಟಾರ್ಟ್ ಆಗುತ್ತೆ. ಮೊಬೈಲ್ ತರ ವರ್ಕ್ ಆಗುತ್ತೆ. ಅದು ಕೂಡ ಅವೈಲೇಬಲ್ ಇದೆ. ಅದು ಮತ್ತೆ ಲ್ಯಾಪ್ಟಾಪ್ಸ್ ಇದೆ, ಏಸಸ್ ಲ್ಯಾಪ್ಟಾಪು, ಮತ್ತೆ ಲಿನೋವೋ ಲ್ಯಾಪ್ಟಾಪು, ಡೆಲ್ ಲ್ಯಾಪ್ಟಾಪು, HP ಲ್ಯಾಪ್ಟಾಪ್ಸು, ಮತ್ತೆ ಗೇಮಿಂಗ್ ಲ್ಯಾಪ್ಟಾಪ್ಸು ಎಲ್ಲ ಸಿಗುತ್ತೆ. i3, i5 ಇವೆಲ್ಲವೂ ಓಪನ್ ಬಾಕ್ಸ್ ಅಲ್ವಾ? ಹೌದು, ಎಲ್ಲ ಓಪನ್ ಬಾಕ್ಸ್ ಅಲ್ವಾ? ಸೊ ವೀಕ್ಷಕ ಒಂದು ಕೆಲಸ ಮಾಡೋಣ ಸರ್, ನೀವು ಹೇಳ್ತಾ ಇರೋದು ನೋಡಿದ್ರೆ ಬ್ರ್ಯಾಂಡ್ಗಳು, ಮಾಡೆಲ್ಗಳು ಹೇಳ್ತಾರೆ, ನಮ್ಮ ವೀಕ್ಷಕರು ಯಾವಾಗ ತೋರಿಸ್ತಿರೇನೋ ಅಂತ ವೇಟ್ ಮಾಡ್ತಾ ಇರ್ತಾರೆ. ಇವ್ರೇನಪ್ಪ ಮಾತಾಡ್ತಾನೆ ಟೈಮ್ ಪಾಸ್ ಮಾಡ್ತಾರೆ, ಇಲ್ಲ ಮಾತಾಡ್ತಾ ಟೈಮ್ ಪಾಸ್ ಮಾಡೋದಿಲ್ಲ, ತುಂಬಿಕೊಂಡಿದೆ ಇಲ್ಲಿ ಪ್ರಾಡಕ್ಟ್ಗಳು. ಅಷ್ಟೇ ಅಲ್ಲದೆ ಇವ್ರದ್ದು ವೇರ್ ಹೌಸ್ ಕೂಡ ಇದೆ, ಪಕ್ಕದಲ್ಲಿ ಸ್ಟೋರೇಜ್ ಇದೆ. ಸೊ ಅಲ್ಲೂ ಕೂಡ ತುಂಬಿಕೊಂಡಿದೆ ಪ್ರಾಡಕ್ಟ್, ಎಲ್ಲ ಕಡೆ ತೋರಿಸ್ತೀವಿ ಸರ್. ನಮ್ಮ ವೀಕ್ಷಕರಿಗೆ ಯಾಕೆ ನಾವು ಒಂದು ಶಾಪ್ ಟೂರ್ ಕೊಟ್ಕೊಂಡ್ ಬಂದ್ಬಿಡ್ಬೋದು, ತೋರಿಸ್ಕೊಂಡ್ ಬಂದ್ಬಿಡ ನಮ್ಮ ವೀಕ್ಷಕರಿಗೆ. ಅದರ ನಂತರ ನೆಕ್ಸ್ಟ್ ಶಿಪ್ಪಿಂಗು, ಪ್ರೈಸು ಮಾತಾಡೋಣ. ಹೋಗೋಣ ಹಾಗಾದ್ರೆ. ನೋಡ್ತಾ ಇರಿ ವೀಕ್ಷಕರೇ, ಸ್ಕಿಪ್ ಮಾಡಬೇಡಿ, ಬನ್ನಿ ಸರ್. ಮೊದಲಾಗಿ ನೋಡ್ತಾ ಇದೀವಿ ನಾವು ಇಲ್ಲಿ, ನೀವು ನೋಡ್ತಾ ಇರೋದು ಈಗ 32 ಇಂಚ್ ಟಿವಿ. ಓಕೆ, ಇದು ಮೋಟೋರೋಲಾ ಬ್ರ್ಯಾಂಡ್ ಅಂತ. ಮೋಟೋರೋಲಾದವ್ರದ್ದು? ಹೌದು. ಇದು ನಿಮಗೆ ಜನರಲಿ ಆನ್ಲೈನ್ ಅಲ್ಲಿ ಮಾತ್ರ ಸಿಗೋಂತ ಬ್ರ್ಯಾಂಡ್ ಇದು. ಹೌದು ಸರ್, ಹೌದು. ಆಮೇಲೆ ಇದು ಟಿವಿ ಇದು ಕ್ಲಾರಿಟಿ ನೋಡಿ, ಇದು ವಿತ್ ಸೌಂಡ್ ಬಾರ್ ಬರುತ್ತೆ. ಇದು ಸೌಂಡ್ ಬಾರ್ ಅಲ್ವಾ ಇದು? ಹೌದು. ಓಕೆ ಓಕೆ. ಕೆಲವೇ ಒಂದು ನೋಕಿಯಾ ಮತ್ತೆ ಮೋಟೋರೋಲಾ ಅನ್ನೋ ಒಂದು 2-3 ಟಿವಿಯಲ್ಲಿ ಮಾತ್ರ ನಿಮಗೆ ಟಿವಿ ವಿತ್ ಸೌಂಡ್ ಬಾರ್ ಸಿಗುವಂತದ್ದು. ಕರೆಕ್ಟ್ ಸರ್. ಇದು MRP ಬಂದು ಅರೌಂಡ್ 21,799 ಇದೆ. ನಮ್ಮಲ್ಲಿ ಇದು 14,449 ಇದೆ. ಸೊ ಇಲ್ಲಿ ಕೊಡಾಕ್ ಅಂತ ನೀವು ಕೇಳಿರ್ತೀರಿ. ಕೊಡಾಕ್ ಕೇಳಿದೀವಿ ಸರ್. ಇದು ಕೊಡಾಕ್ ಟಿವಿ ಇದೆ. ಆಮೇಲೆ ಇಲ್ಲಿ ಬ್ಲೌಪಂಕ್ತು, ಇದು ಆಕ್ಚುಲಿ ಸುಮಾರು ಜನಕ್ಕೆ ಇದು ಬ್ಲೌಪಂಕ್ತು ಕಾರ್ ಆಡಿಯೋನಲ್ಲಿ ನೋಡಿದ್ದಾರೆ. ಟಿವಿ ಪ್ರಾಡಕ್ಟ್ ಇದೆ ಇಲ್ಲಿ. ಓಕೆ ಓಕೆ ಓಕೆ. ಇದು ಮಾರ್ಕ್ಯೂ ಅಂತ, ಇದು ಇರಿ ಸರ್, ನಾ ಪ್ರೈಸ್ ತೋರಿಸ್ಕೊಂಡು ಹೋಗ್ಬಿಡ್ತೀನಿ. ಕೊಡಾಕ್ 10,600 ಗೆ ಸಿಗ್ತಾ ಇದೆ, 32 ಇಂಚಸ್ ಅಲ್ವಾ? ಓಕೆ. ಬ್ಲೌಪಂಕ್ಟ್ ಬಂದು 24,000, 12,499. ಓಕೆ ಸರ್. ಈಗ ಸ್ಯಾಮ್ಸಂಗ್ ಇದೆ ಸರ್ ಇಲ್ಲಿ. ಓಕೆ ಸರ್, ಇದು 32 ಇಂಚಸ್ ಸರ್ ಇದು. ಓಕೆ, ಸೊ ಇದು 16,000 ಗೆ ಕೊಡ್ತಾ ಇದ್ದೀರಾ ಅಲ್ವಾ? ಇವೆಲ್ಲ ಓಪನ್ ಬಾಕ್ಸ್ ಅಲ್ವಾ ಸರ್? ಎಲ್ಲ ಓಪನ್ ಬಾಕ್ಸ್. ಓಕೆ, ಸೊ ಇದ್ರ ಬಗ್ಗೆ ಹೇಳಿ ಸರ್. ಇದು ಈ ಮಾಡೆಲ್ ಥಾಮ್ಸನ್, ಇದು 40 ಇಂಚಸ್ 4K ಅಲ್ಟ್ರಾ ಸ್ಮಾರ್ಟ್ ಟಿವಿ. ಇದು ತುಂಬಾ ಓಲ್ಡ್ ಬ್ರ್ಯಾಂಡ್ ಸರ್ ಇದು. ಥಾಮ್ಸನ್ ಮುಂಚೆಯಿಂದ ಇದೆ. ಓಕೆ ಸರ್, ಇದ್ರ ಪ್ರೈಸ್ ಬಂದ್ಬಿಟ್ಟು 18,499. ಹೌದು, 28,000 MRP ಇದೆ. ಓಕೆ ಸರ್, ಏನು ಸೈಜ್ ಅಂದ್ರೆ ಇದು? 40 ಇಂಚಸ್. 40 ಇಂಚಸ್, ಸ್ವಲ್ಪ ದೊಡ್ಡ ಟಿವಿ ಇದು ಅಲ್ವಾ? ಓಕೆ ಸರ್, ಇದು ಸ್ಮಾರ್ಟ್ ಯಾವ್ದು ಬರುತ್ತೆ ಸರ್ ಇದರಲ್ಲಿ? ಸ್ಮಾರ್ಟ್ ಆಂಡ್ರಾಯ್ಡ್ ಯಾವ್ದು ಬರುತ್ತೆ? ಆಂಡ್ರಾಯ್ಡ್ ಸ್ಮಾರ್ಟ್. ಈಗ 32 ಇಂಚಸ್ ಅಲ್ಲೆಲ್ಲ ಇದು ಬರೋದಲ್ಲ ಆಂಡ್ರಾಯ್ಡ್ ಸ್ಮಾರ್ಟ್. ಇವೆಲ್ಲ ಸ್ಮಾರ್ಟ್ ಏನಾ? ಎಲ್ಲ ಸ್ಮಾರ್ಟ್ ಟಿವಿ. ಓಕೆ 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 ಓಕೆ. ಸೊ ಇದು ಕೂಡ ಸ್ಮಾರ್ಟ್ ಅಲ್ವಾ? 40 ಇಂಚಸ್. ಸರಿ ಸರ್, ಹಾಗೆ ಕಂಟಿನ್ಯೂ ಮಾಡೋಣ, ಮುಂದೆ ಹೋಗ್ಬಿಡೋಣ ಸರ್. ಇದು ಹೈಸೆನ್ಸ್ ಅಂತ, ತುಂಬಾ ಜನ ಇದ್ರ ಬಗ್ಗೆ ಕೇಳಿರ್ತಾರೆ, ತುಂಬಾ ಜನ ಯೂಸು ಮಾಡಿದ್ದಾರೆ. ಸರಿ, ಇದು 43 ಇಂಚಸ್. ಇದು 43 ಇಂಚಸ್. ಓಕೆ, ಪ್ರೈಸ್ ಬಂದ್ಬಿಟ್ಟು 28,589. ಹೌದು. ಓಕೆ ಸರ್, ಪ್ರೈಸಸ್ ಎಲ್ಲ ಫಿಕ್ಸ್ಡ್ ಪ್ರೈಸಸ್ ಅಲ್ವಾ? ಹೌದು, ಇದೆಲ್ಲ ಫಿಕ್ಸ್ಡ್ ಪ್ರೈಸ್. ಬಾರ್ಗೇನ್ಸ್ ಅಂತ ಏನು ಇರೋದಿಲ್ಲ? ಬಾರ್ಗೇನ್ಸ್ ಜನರಲಿ ಇಲ್ಲ, ಯಾಕಂದ್ರೆ ನಾವು ಫಸ್ಟೇನೆ ಅದು ಎಲ್ಲಾನು ಮ್ಯಾಕ್ಸಿಮಮ್ ಕಸ್ಟಮರ್ಸ್ಗೆ ಬೆನಿಫಿಟ್ ಆಗೋ ಹಾಗೆ ಎಲ್ಲ ಲೋಯೆಸ್ಟ್ ಪ್ರೈಸಸ್ ಹಾಕಿದ್ರು. ಓಕೆ ಓಕೆ, ಸರಿ. ಸ್ಯಾನ್ಸುಯಿ ಅಂತ, ಮುಂಚೆ ಇದನ್ನ ಬಳಸಿದ್ದಾರೆ. ಹೌದು ಹೌದು ಸರ್, ಹೌದು ಹೌದು, ಕರೆಕ್ಟ್. ಇದು ಎಷ್ಟು ಇಂಚ್ದು ಏನ್ ರೇಟ್ಗೆ ಕೊಡುತ್ತೆ? 43 ಇಂಚಸ್. ಇದು 35,390. ಇದು 22,990ಗೆ MI ಟಿವಿ ಅಂತ. MI ಇದು ಅಲ್ವಾ? ಶಾಮಿ ಕಂಪನಿ ಅವ್ರದ್ದು. ಶಾಮಿ ಕಂಪನಿದು. ಇದು ನಮ್ಮಲ್ಲಿ ಬಹಳ ಡಿಮ್ಯಾಂಡ್ ಇರುವಂತ ಬ್ರ್ಯಾಂಡ್ ಇದು. ಓಕೆ, ತುಂಬಾ ಜನ ಒನ್ ಪ್ಲಸ್ ಸ್ಮಾಲ್ ಬೆಜಲ್ ಇದೆ ಇದರದ್ದು ಅಲ್ವಾ ಇದು? ಓಕೆ ಓಕೆ, ಸ್ಪೆಸಿಫಿಕೇಶನ್ ಹೇಳಿ ಸರ್ ಇದ್ರ ಬಗ್ಗೆ ಸ್ವಲ್ಪ. ಬೆಜಲ್ಲೆಸ್ ಟಿವಿಸ್ ಅಂತ ಈಗ ಲೇಟೆಸ್ಟ್ ಬರ್ತಾ ಇರೋದು ಇದು. ಓಕೆ, ಇದು 4K ಅಲ್ಟ್ರಾ HD ಓಕೆ ಟಿವಿ ಇದು. ಇದು 26,999 ಗೆ ಕೊಡ್ತಾ ಇದ್ದಾರೆ. ಇದು ನೋಕಿಯಾದು. ಇದು ನೋಕಿಯಾ ವಿತ್ ಸೌಂಡ್ ಬಾರ್. ಓ, ಈ ಕೆಳಗಡೆ ನೋಕಿಯಾದಲ್ವಾ ಇದು? ನಮ್ಮ ವೀಕ್ಷಕರಿಗೆ ಕ್ಲೀನ್ ಆಗಿ ತೋರಿಸ್ಬಿಡ್ತೀನಿ. ಇದ್ರಲ್ಲಿ ಸೌಂಡ್ ಬಾರ್ ಕೂಡ ಅಟ್ಯಾಚ್ ಆಗಿದೆ ವೀಕ್ಷಕರೇ. ನೋಕಿಯಾ ಟಿವಿ ತುಂಬಾ ಫೇಮಸ್, ತುಂಬಾ ಚೆನ್ನಾಗಿ ಕೂಡ ಬರುತ್ತೆ ಸರ್. ಇದು 27,999. ಇದು 49 ಇಂಚಸ್. 49. ಓಕೆ, ವೆಸ್ಟರ್ನ್ ಕಂಪನಿ ಅವ್ರದ್ದು ಅಲ್ವಾ? 49 ಇಂಚಸ್ಸು, ಸ್ವಲ್ಪ ದೊಡ್ಡದಿದೆ ವೀಕ್ಷಕರೇ ಇದು. ಓಕೆ ಸರ್, ಇದ್ರದ್ದು ಪ್ರೈಸ್ 42,492 ಅಲ್ವಾ? ಗ್ಯಾರಂಟಿ ವಾರಂಟೀಸ್ ಎಲ್ಲ ಇರುತ್ತಲ್ವಾ ಸರ್? ಹೌದು, ಇದು ಬ್ರ್ಯಾಂಡ್ ಯೂಶುವಲಿ ಎಲೆಕ್ಟ್ರಾನಿಕ್ಸ್ 1 year ವ್ಯಾರಂಟಿ ಇರುತ್ತೆ. ಡೇಟ್ ಆಫ್ ಬಿಲ್ಲಿಂಗ್ ಇಂದ 1 year ವ್ಯಾರಂಟಿ ಇರುತ್ತಲ್ವಾ ಇದ್ರ ಮೇಲೆ?
ಫೈನಲ್ ಆಗಿ ದೊಡ್ಡದೊಂದು ಇಲ್ಲಿದೆ, ತೋರಿಸ್ಬಿಡೋಣ ವೀಕ್ಷಕರಿಗೆ. ಸರ್ ಇದ್ರ ಬಗ್ಗೆ ಹೇಳಿ. ಇದು ಹೈಯರ್ ಟಿವಿ ಅಂತ, ಓಕೆ, 65 ಇಂಚಸ್. 65 ಇಂಚಸ್. ಇದು 99,990, ಇದು 65,830. 99,990 ಅರೌಂಡ್ 1 lakh ಇರುವಂತದ್ದು 65,830 ಗೆ ಕೊಡ್ತಾ ಇದ್ದಾರೆ. ಇಲ್ಲೊಂದು ಟಿವಿ ಇಟ್ಟಿದ್ರಲ್ಲ, ಇದ್ರ ಬಗ್ಗೆ ಹೇಳಿ ಸರ್. ಇದು ಸ್ಯಾಮ್ಸಂಗ್ QLED ಟಿವಿ. ಇದು QLED ಟಿವಿನ ಇದು ತುಂಬಾ ಚೆನ್ನಾಗಿದೆ. 1,35,000 ನಮ್ಮಲ್ಲಿ 79,000 ಗೆ ಸಿಗುತ್ತೆ. 79,000 ಗೆ ಕೊಡ್ತಾ ಇದ್ದಾರೆ. ಸರ್ ಎಷ್ಟಿದು? 55 ಇಂಚಸ್. 55 ಇಂಚಸ್ QLED. ಇದು ಏನಪ್ಪಾ ಅಂತಂದ್ರೆ ಇದು ಬರೋದು ಟೇಬಲ್ ಟಾಪ್ ಅಂತಾನೆ ಇದು. ಓಕೆ. ಮತ್ತೆ ಇದಕ್ಕೆ ಕ್ಲಟರ್ ಫ್ರೀ ಅಂತ ಹೇಳಿ ಬರುತ್ತೆ. ಓಕೆ. ಸೊ ಈ ಬಾಕ್ಸ್ ಅಲ್ಲೇ ನಿಮಗೆ ಎಲ್ಲಾನು ವೈರಿಂಗ್ ಇದೊಂದೇ ಬಾಕ್ಸ್ ಅಲ್ಲೇ ಬರುತ್ತೆ. ಎಲ್ಲ ಇದರಲ್ಲೇ ಆಗ್ಬಿಡುತ್ತೆ ಸರ್. ಇದರಲ್ಲಿ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಸ್ ನೋಡ್ತಾ ಇದ್ದೀರಾ. ತುಂಬಾ ಇವಾಗೆಲ್ಲ ಜನರಿಗೆ ತುಂಬಾ ಇಂಟ್ರೆಸ್ಟ್ ಫ್ರಂಟ್ ಲೋಡ್ ಅಂದ್ರೆ ಅಲ್ವಾ ಸರ್? ಹೇಳಿ ಸರ್ ಇದ್ರ ಬಗ್ಗೆ ಹೇಳಿ. ಸೊ ಇದು ನಾನು ಆಗ್ಲೇ ಹೇಳಿದಾಗ ಇದು ಮೈಡಿಯಾ ಬ್ರ್ಯಾಂಡ್ ಅಂತ. ಓಕೆ. 8.5 kg ಗೆ ಅರೌಂಡ್ 23,990 ಆಗುತ್ತೆ. ಇದು 23,990 ಆಗುತ್ತೆ ಅಲ್ವಾ? ಜನರಲಿ ಒಂದು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಈ ಸೈಜ್ ಅಲ್ಲಿ ಬೇಕು ಅಂತಂದ್ರೆ ಅರೌಂಡ್ 30,000-35,000 ಆಗುತ್ತೆ. 30,000-35,000 ಆಗುತ್ತೆ. ಇದು ಆನ್ಲೈನ್ ಬ್ರ್ಯಾಂಡ್ ಆಗಿರೋದ್ರಿಂದ ಪ್ಲಸ್ ಓಪನ್ ಬಾಕ್ಸ್ ಆಗಿರೋದ್ರಿಂದ ನಿಮಗೆ 8.5 kg ಇಷ್ಟು ಕಮ್ಮಿ ರೇಟ್ಗೆ ಸಿಗ್ತಾ ಇದೆ. ನೆಕ್ಸ್ಟ್ ಹಾಗೆ ಕೆಳಗಡೆ ಎಲ್ರಿಗೂ ತಿಳಿದಿರೋಂಥದ್ದು IFB ಬ್ರ್ಯಾಂಡ್. IFB ಬ್ರ್ಯಾಂಡ್ ಫೇಮಸ್ ಇದೆ ಆಕ್ಚುಲಿ. ಓಕೆ. ಇದು 6.5 kg ಇದೆ. 6.5 kg ಇದು 5 ಸ್ಟಾರ್ ರೇಟಿಂಗ್ ಇರುತ್ತೆ. ಇದು 5 ಸ್ಟಾರ್ ರೇಟಿಂಗ್ ಅಲ್ವಾ? ಇದು ಚೆನ್ನಾಗಿರುತ್ತೆ. 33,693 ಕೊಡ್ತಾ ಇದ್ದಾರೆ. ಹಾಗೆ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಅದು ಕೂಡ IFB ಇದು ನಿಮಗೆ ಸಿಗ್ತಾ ಇರುವಂಥದ್ದು ಕೇವಲ 20,451. ಅದು ಕೂಡ ತುಂಬಾ ಚೆನ್ನಾಗಿದೆ. ಸರ್ ಒಂದು ಕ್ವಶನ್ ಕೇಳ್ತೀವಿ ಮುಂದೆ ಹೋಗೋಕೆ ನಮ್ಮ ಮುಂಚೆ. ಸರ್ ಒಂದೊಂದೇ ಪೀಸ್ ಇದೆಯಾ ಅಥವಾ ಇನ್ನು ಮಲ್ಟಿಪಲ್ ಪೀಸ್ ಸಿಗುತ್ತಾ ನಮಗೆ? ಯೂಶಲಿ ನಮ್ಮ ಹತ್ರ 1 ರಿಂದ 2 ಪೀಸಸ್ ಇರುತ್ತೆ ಒಂದೊಂದು ಬ್ರ್ಯಾಂಡ್ ಅಲ್ಲಿ, ಒಂದೊಂದು ಸೈಜ್ ಅಲ್ಲಿ. ಸರಿ. ಬಟ್ ನಮ್ದು ಇಲ್ಲಿ ಸ್ಟೋರ್ ಅಲ್ಲಿ ಸ್ವಲ್ಪ ಲಿಮಿಟೆಡ್ ಆಗಿರುತ್ತೆ. ಬಾಷ್ ಅವ್ರದ್ದು 6 kg. ಓಕೆ. ಇದು ತುಂಬಾ ಡಿಮ್ಯಾಂಡ್ ಅಲ್ಲಿ ಇದೆ. ಡಿಮ್ಯಾಂಡ್ ಅಲ್ಲಿ ಇರುವಂತದ್ದು. ಸೊ ಇದು ಕೂಡ 20,459 ಗೆ ಸಿಗ್ತಾ ಇದೆ. ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಇದು. ಟಾಪ್ ಗೆ ಹೋಗ್ಬಿಡೋಣ ಇವಾಗ. 6.5 kg ಇದು. ಓಕೆ. ಇದು 21,500 14,990. 14,990 ಗೆ ಸಿಗ್ತಾ ಇದೆ ಅಲ್ವಾ? ಓಕೆ ಸರ್, ಹಾಗೆ ಕಂಟಿನ್ಯೂ ಮಾಡ್ಬಿಡೋಣ. ಈಗ ಕೆಲವರಿಗೆಲ್ಲ ಜಾಯಿಂಟ್ ಫ್ಯಾಮಿಲೀಸ್, ಲಾರ್ಜ್ ಫ್ಯಾಮಿಲೀಸ್ ಇರುತ್ತೆ. ಹೌದು. ಸೊ ಅಂತವರು ಸ್ವಲ್ಪ ದೊಡ್ಡದು ಬೇಕು ಅಂತ ಹೇಳ್ತಾರೆ. ಹೌದು. ಇದು 9.5 kg ಇದು. ವರ್ಲ್ಪೂಲ್ ಅವ್ರದ್ದು 5 ಸ್ಟಾರ್ ರೇಟಿಂಗ್. 40,500 26,000 ಗೆ ಸಿಗ್ತಾ ಇದೆ. ವೀಕ್ಷಕರೇ, ನಿಮ್ಮ ಫ್ಯಾಮಿಲಿ ದೊಡ್ಡದಿದೆ ಅಂತಂದ್ರೆ ನಿಜವಾಗ್ಲೂ ತುಂಬಾ ಜಾಸ್ತಿ ಜನರಿಗೆ ಯೂಸ್ ಆಗುವಂಥದ್ದು ಇದು. ತೆಗೆದ್ಬಿಡಿ ಸರ್, ಅದು ಓಪನ್ ಮಾಡಿ ತೋರಿಸ್ಬಿಡೋಣ. ನೋಡಿ ವೀಕ್ಷಕರೇ, ಇಷ್ಟು ಬಟ್ಟೆ ಬೇಕಾದ್ರೆ ಹಾಕ್ಬೋದು ಇದರಲ್ಲಿ. ಸರ್ ಆಟೋಮೆಟಿಕ್ ಅಲ್ವಾ ಇದು? ಫುಲ್ಲಿ ಆಟೋಮೆಟಿಕ್. ಇದರಲ್ಲಿ ಬಿಲ್ಟ್ ಇನ್ ಹೀಟರ್ ಬರೋದು. ಯೂಶಲಿ ಬಿಲ್ಟ್ ಇನ್ ಹೀಟರ್ ಬರೋದು ಓನ್ಲಿ ಫ್ರಂಟ್ ಲೋಡ್ ಅಲ್ಲಿ ಮಾತ್ರ. ಹೌದು. ಟಾಪ್ ಲೋಡ್ ಅಲ್ಲಿ ಹೀಟರ್ ಬರೋದಿಲ್ಲ. ಹೌದು. ಬಟ್ ಈ ಮಾಡೆಲ್ ಅಲ್ಲಿ ಬಿಲ್ಟ್ ಇನ್ ಹೀಟರ್ ಸಿಗುತ್ತಲ್ವಾ? ತುಂಬಾ ಒಳ್ಳೇದು. ಓಕೆ ಸರ್, ಇದ್ರ ಬಗ್ಗೆ ಹೇಳಿ. ಸೊ ಇದು ನಮ್ದು ಲೋಯೆಸ್ಟ್ ಪ್ರೈಸ್ ಇದು. ಓಕೆ. 6.5 kg ಇದು. ಓಕೆ. 12,990. ಸ್ಯಾಮ್ಸಂಗ್ ಅವ್ರದ್ದು ಅಲ್ವಾ? ಸ್ಯಾಮ್ಸಂಗ್ ಬ್ರ್ಯಾಂಡ್ ತುಂಬಾ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಓಕೆ. 8 kg ಇದು. 8 kg ಟಾಪ್ ಲೋಡ್, 5 ಸ್ಟಾರ್ ರೇಟಿಂಗ್, ಮೈಡಿಯಾ ಅಂತ ಬ್ರ್ಯಾಂಡ್. ತುಂಬಾನೇ ಚೆನ್ನಾಗಿದೆ. ಇದರ ಸರ್ವಿಸ್ ಆಗಲಿ, ಟೆಕ್ನಿಕಲ್ ಇದಾಗಲಿ ಎಲ್ಲ ತುಂಬಾನೇ ಚೆನ್ನಾಗಿದೆ. ಬ್ರ್ಯಾಂಡ್ ಸರ್ವಿಸ್ ಚೆನ್ನಾಗಿದೆ ಅಂತ ಹೇಳ್ತೀರಾ? ಸರ್ವಿಸ್ ಸಪೋರ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಓಕೆ. ಇದು ಮೈಡಿಯಾ ಬ್ರ್ಯಾಂಡ್ 10.5 kg ಇದು. 10 kg ಅಲ್ವಾ ಇದು? ಹೆವಿ ಇದು, ತುಂಬಾ ಜಾಸ್ತಿ. ಓಕೆ. ಇದು ಬಂದು 21,990. 21,990 ಸಿಗ್ತಾ ಇದೆ. ಇದೆಲ್ಲ ಆಕ್ಚುಲಿ 9.5 kg, 10.5 kg ಇದೆಲ್ಲ ಜಸ್ಟ್ ನಾವು ಒಂದೊಂದು ಪೀಸ್ ತರಿಸಿದೀವಿ. ಓಕೆ. ಯಾರಿಗೆ ಚಾನ್ಸ್ ಸಿಗುತ್ತೆ ಅವರು ಬಂದು ಬೇಗ ತಗೊಂಡು ಹೋಗ್ಬಿಡ್ಬೋದು ವೀಕ್ಷಕರೇ. ಇದು ಕೆಲವರು ಸೆಮಿ ಆಟೋಮೆಟಿಕ್ ಬಳಸ್ತಾ ಇರ್ತಾರೆ. ಹೌದು. ಕೆಲವರು ಮನೆಯಲ್ಲಿ ನೀರಿನ ಸ್ವಲ್ಪ ತೊಂದರೆ ಇರುತ್ತೆ. ಸೊ ಕಂಟಿನ್ಯೂಸ್ ವಾಟರ್ ಫ್ಲೋ ಅಥವಾ ಕಂಟಿನ್ಯೂಸ್ ವಾಟರ್ ಸಪ್ಲೈ ಇರೋದಿಲ್ಲ. ಹೌದು. ಅಂತವ್ರಿಗೆ ಸೆಮಿ ಆಟೋಮೆಟಿಕ್ ಬೆಸ್ಟ್. ಯಾಕಂದ್ರೆ ಇದರಲ್ಲಿ ನಿಮ್ಗೆ ನೀವಾಗೆ ನೀವು ಯಾವಾಗ ಬೇಕಂದ್ರೆ ಅದನ್ನ ಉಪಯೋಗಿಸ್ಕೋಬಹುದು. ಫುಲ್ಲಿ ಆಟೋಮೆಟಿಕ್ ಆದ್ರೆ ಅದೆಲ್ಲ ಸೆನ್ಸರ್ಡ್ ಕಂಟಿನ್ಯೂಸ್ ವಾಟರ್ ಬ್ರೇಕ್ ಆಗುತ್ತೆ. ಹೌದು. ವಾಟರ್ ತೊಂದರೆ ಇರೋಂಥವ್ರು ಸೆಮಿ ಆಟೋಮೆಟಿಕ್ ಉಪಯೋಗಿಸ್ಕೋಬಹುದು. ಸೊ ಯಾವ ಕಂಪನಿ ಅವ್ರದ್ದು? ಖೈತಾನ್ ಫ್ಯಾನ್, ಹೌದು. 8.5 kg ಇದು. 10,499. ಸೊ ಇದೊಂದು ಚಿಕ್ಕದಾಗಿದೆ ಸರ್, ಇದ್ರ ಬಗ್ಗೆ ಹೇಳಿ ನಮಗೆ. ಇದು ಕೆಲವರು ಮನೆಯಲ್ಲಿ ಬಟ್ಟೆ ಒಣಗಾಕಕ್ಕೆ, ಕೆಲವರು ಅಪಾರ್ಟ್ಮೆಂಟ್ಸ್ ಅಲ್ಲಿ ಇರ್ತಾರೆ, ಅಂತವ್ರಿಗೆ ಬಟ್ಟೆ ಒಣಗಾಕಕ್ಕೆ ಸ್ವಲ್ಪ ತೊಂದರೆ ಇರುತ್ತೆ. ಕಂಟಿನ್ಯೂಸ್ ಆಗಿ ಬೆಂಗಳೂರು ವಾತಾವರಣ ನಿಮ್ಗೆ ಗೊತ್ತು, ಮಳೆ ಬಂದ್ರೆ ಬಟ್ಟೆ ಒಣಗಲ್ಲ ಅಂತಾರೆ. ಹೌದು. ಸೊ ಇದು ಬಂದು ಜಸ್ಟ್ ಓನ್ಲಿ ಡ್ರೈಯರ್. ಇದು ಡ್ರೈಯರ್ ಮಾತ್ರ ಇದು. ಇದರಲ್ಲಿ ಒಂದು ಸೈಕಲ್ ಮಾಡಿದ್ಮೇಲೆ ನೀವು ಅದನ್ನ ತೆಗೆದು ಕ್ಲೀನ್ ಆಗಿ ಮಡಿಸಿ ನಿಮ್ಮ ಕಬೋರ್ಡ್ ಅಲ್ಲಿ ಇಡಬಹುದು. ಹೌದು, ಕಬೋರ್ಡ್ ಡ್ರೈ ಅಂತಾರೆ. 100% ಡ್ರೈ ಆಗುತ್ತೆ. ಇದರಲ್ಲಿ ಮಿಷಿನ್ ರನ್ ಆದ್ಮೇಲೆ ಅದು ಮತ್ತೆ ಒಣಗಾಕೋ ಅವಶ್ಯಕತೆನೇ ಇಲ್ಲ. ಸರ್ ನೆಕ್ಸ್ಟ್ ಏನ್ ಪ್ರಾಡಕ್ಟ್ ಹೋಗ್ತಾ ಇದೆ? ಇದು ಡಿಶ್ ವಾಷರ್. ಇದರಲ್ಲಿ 2 ಸೈಜ್ ಇದೆ ನಮ್ಮ ಹತ್ರ. ಒಂದು 14 ಪ್ಲೇಸಸ್, ಇನ್ನೊಂದು 12 ಪ್ಲೇಸಸ್ ಅಂತ. ಹೌದು. ಇದು ಫೇಬರ್ ಕಂಪನಿ. ಇದು ಫೇಬರ್ ಕಂಪನಿ ಅವರದು. ಒಂದು 12 ಪ್ಲೇಸಸ್, 14 ಪ್ಲೇಸಸ್ ಇದು. 14 ಪ್ಲೇಸಸ್. ಓಕೆ. ಬಾಷ್ ಸುಮಾರು ಜನ ಎಲ್ಲರೂ ಕೇಳಿರ್ತಾರೆ,
ಅವ್ರ ಮನೇಲಿ ಇಲ್ಲದೆ ಇದ್ರು ಅವ್ರ ಸ್ನೇಹಿತರ ಮನೆ ಅವರ ಸಂಬಂಧಿಕರ ಮನೆಯಲ್ಲಿ ಇರುತ್ತೆ ಬಾಷ್ ಮತ್ತೆ ಸೀಮನ್ಸ್ ಡಿಶ್ ವಾಷರ್ ಹೌದು. ಸೊ ಇದು 12 ಪ್ಲೇಸಸ್ ಇದು 36,000 27,000ಕ್ಕೆ ಕೊಡ್ತಾ ಇದ್ದೀರಾ ಅಲ್ವಾ? ಸೂಪರ್. ನೆಕ್ಸ್ಟ್ ಸರ್ ಎಲ್ಲಾರ್ದು ಫೇವರೇಟ್ ಬ್ರ್ಯಾಂಡ್ IFB ಬ್ರ್ಯಾಂಡ್ ಅಲ್ಲಿ ಡಿಶ್ ವಾಷರ್ ಇದು 12 ಪ್ಲೇಸಸ್ ಇದು ಎಷ್ಟಾಗುತ್ತೆ ಸರ್ ಇದು? ಸೊ ಇದು ಬಂದು ಅರೌಂಡ್ 30,000 ಆಗುತ್ತೆ. ಇದು ನಮ್ದೊಂದು ಸ್ಮಾಲ್ ಪೋರ್ಷನ್ ಇದು ಕಿಚನ್ ಅಪ್ಲಯನ್ಸಸ್. ಓಕೆ. ಬಟ್ ಇದು ಕೂಡ ಇದು ಓಪನ್ ಬಾಕ್ಸ್ ಅಲ್ಲ, ಫ್ರೆಶ್ ಪೀಸಸ್ ಬಟ್ ನಮಗೆ ಇದು ಕಡಿಮೆ ಒಂದು ಬೆಲೆನಲ್ಲಿ ಸಿಗುತ್ತೆ. ಇದು ಲಿಕ್ವಿಡೇಷನ್ ಸ್ಟಾಕ್ ಅಂತಾರೆ ಇದನ್ನ. ಸೊ ಇದ್ರಲ್ಲಿ ನಿಮಗೆ ಮಿಕ್ಸರ್ ಗ್ರೈಂಡರ್ ತೋರಿಸ್ಬಿಡೋಣ ನಮ್ಮ ವೀಕ್ಷಕರಿಗೆ, ನಾನು ಅಲ್ಲೇ ಹೋಗ್ಬಿಡ್ತೀನಿ. ಓಕೆ. ಇದು ಯಾವ್ದು ಮಿಕ್ಸರ್ ಗ್ರೈಂಡರ್ ಇದು? ಕಂಪನಿ ಸಿಂಗರ್ ಬ್ರ್ಯಾಂಡ್ ಇದು. ಸಿಂಗರ್ ಅವ್ರದ್ದು. ಹೌದು. ಇದು ಸ್ವಿಂಗ್ ಮಷಿನ್ ಬರುತ್ತಲ್ಲ. ಹೌದು. ಇದು 6,500 ಸರ್ ಇದು? 6,500. ಓಕೆ. ಇದು ಲೈಫ್ ಲಾಂಗ್ ಅಂತ. ಇದು ಆಕ್ಚುಲಿ ಎಲ್ಲೂ ನಿಮಗೆ ರಿಟೇಲ್ ಸ್ಟೋರ್ ಅಲ್ಲಿ ಸಿಗಲ್ಲ. ಇದು ಆನ್ಲೈನ್ ಬ್ರ್ಯಾಂಡ್ ಮಾತ್ರ. ಆನ್ಲೈನ್ ಬ್ರ್ಯಾಂಡ್ ಅಮೆಜಾನ್, ಫ್ಲಿಪ್ಕಾರ್ಟ್ ಮತ್ತೆ ಟಾಟಾ ಕ್ರೋಮ್ ಅಂತ ಜಾಗದಲ್ಲಿ ಸಿಗುತ್ತೆ. ಸರಿ. ಇದು ನೋಡಿ 500 ವ್ಯಾಟ್ಸ್ 3 ಜಾರ್ಸ್ ನಿಮಗೆ 1233. ಜಸ್ಟ್ ಇಮ್ಯಾಜಿನ್ ಗಿಫ್ಟಿಂಗ್ ಪರ್ಪಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಸರ್ ಇದು. 1,300 rupees ಅಲ್ಲಿ ಒಳ್ಳೆ ಸಿಗುತ್ತೆ. ಆಮೇಲೆ ಎಲ್ಲರೂ ನ್ಯೂಟ್ರಿ ಬುಲೆಟ್ ಅಂತ ನೋಡಿರ್ತೀರಾ? ನ್ಯೂಟ್ರಿ ಬುಲೆಟ್ ನನ್ನ ಚಾನಲ್ ತುಂಬಾ ಸಲ ಮಾಡಿದೀನಿ ನಾನು ಇದು. ಸೊ ಇದು 2 ಜಾರ್ ಬರುತ್ತೆ. ಒಂದು ಮಿಲ್ಕ್ ಶೇಕ್ಗೆ ಮತ್ತೆ ಇನ್ನೊಂದು ಸ್ಮಾಲ್ ಏನಾದ್ರು ಚಟ್ನೀಸ್ ಪೌಡರ್ಸ್ ಮಾಡ್ಕೊಳಕ್ಕೆ. ಸರಿ. ಇದು ಮಿಲ್ಕ್ ಶೇಕ್ ಕಂಟೈನರ್ ಇದು. ಓಕೆ. ಸೊ ಇದು 6,000 2,370. ಇದೆಲ್ಲ ಸೋಲೋ ಮೈಕ್ರೋವೇವ್ಸ್ ರೀಹೀಟಿಂಗ್ ಪರ್ಪಸ್ಗೋಸ್ಕರ. ಸರಿ. ಇದು ಬಂದೆಲ್ಲ 20 ಲೀಟರ್ಸ್ದು. ಓಕೆ. ಇದು ಮಾರ್ಫಿ ರಿಚರ್ಡ್ಸ್, ಇದು ಹೈಯರ್ ಮತ್ತೆ IFB ತೋರಿಸ್ಕೊಂಡು ಹೋಗ್ಬಿಡ್ತೀನಿ ವೀಕ್ಷಕರಿಗೆ. ಇದು 6,200 ಇದೆ. ಆಮೇಲೆ ಇದು ಬಂದ್ಬಿಟ್ಟು ಹೈಯರ್ ಅವ್ರದ್ದು 5,579, IFB ಕಂಪನಿ ಅವ್ರದ್ದು 5,899. ಅಂಡ್ ಫೈನಲಿ LG ತುಂಬಾ ಫೇಮಸ್. ಕನ್ವೆಕ್ಷನ್ ಮೈಕ್ರೋವೇವ್ ಅಲ್ವಾ ಇದು? ಹೌದು. ಇದು 22,000 14,000ಗೆ ಲೀಟರ್ಸ್ ಇದು ಕೊಡ್ತಾ ಇದ್ದೀರಾ. ಓಕೆ. ಹಾಗೆ ಇಲ್ಲಿ ಕೆಳಗಡೆ ಒಂದಿಷ್ಟು ಸ್ಟವ್ಸ್ ಕೂಡ ಇದೆ. ಇದು ಗ್ರೀನ್ ಚೆಫ್ 2 ಬರ್ನರ್ ಸ್ಟವ್. ಇದು ಗ್ಲಾಸ್ ಟಾಪ್ದು. ನಿಮಗೆ ಎಲ್ಲಾನು ಅರೌಂಡ್ 1,400 ಅದು ಬಂದು 1,890 ಇದೆ. ಅದು 1,890 ಇದೆ. ಇಲ್ಲಿ 1,190 ಕೂಡ ಇದೆ. ಲೈಫ್ ಲಾಂಗ್ ಅಂತ ಬ್ರ್ಯಾಂಡ್. ಇದು ಸ್ಟೈನ್ಲೆಸ್ ಸ್ಟೀಲ್ದು 2 ಬರ್ನರ್ 1,190ಗೆ ಸಿಗ್ತಾ ಇದೆ. ಇಲ್ಲಿ ಏರ್ ಫ್ರೈಯರ್ ಅಂತ ಇದು ಇವಾಗ ತುಂಬಾ ಫೇಮಸ್ ಆಗ್ತಾ ಇದೆ. ಇದು ಏರ್ ಫ್ರೈಯರ್ 2,999 ಸಿಗ್ತಾ ಇದೆ. ಇದರಗಡೆನೂ ಎಲ್ಲ ಕನ್ವೆಕ್ಷನ್ ಓವನ್ IFB. ಸೊ ಕಂಪ್ಲೀಟ್ ಸ್ಟಾಕ್ ಇಟ್ಬಿಟ್ಟಿದ್ದೀರಾ ಅಲ್ವಾ ಇದು? ಸೊ ಇದು ಮಲ್ಟಿಪಲ್ ಪ್ರಾಡಕ್ಟ್ ಸಿಗುತ್ತೆ ಅಲ್ವಾ? ತುಂಬಾ ಜಾಸ್ತಿ ಸಂಖ್ಯೆಗಳಲ್ಲಿ ಇದೆ ಅಂತ ಅನ್ಕೊಬಹುದು. ಇದನ್ನ ಇಲ್ಲಿ ಕೆಳಗಡೆ ಎಲ್ಲ ನೋಡಿ. ಗ್ಯಾಸ್ ಸ್ಟವ್ ಇದೆ ನೋಡಿ. ಇದು 3 ಬರ್ನರ್ ಗ್ಯಾಸ್ ಸ್ಟವ್ಸ್ 2,150. ಓಕೆ. ಯಾವ್ದು ಇದು? ಲೈಫ್ ಲಾಂಗ್ ಬ್ರ್ಯಾಂಡ್. ಮತ್ತೆ ಗ್ರೀನ್ ಚೆಫ್ ಅವ್ರದ್ದು 3 ಬರ್ನರ್ 2,099ಗೆ ಸಿಗ್ತಾ ಇದೆ. ಕಂಪ್ಲೀಟ್ ಆಗಿ ತುಂಬಾ ಪ್ರಾಡಕ್ಟ್ ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ಮೇಲ್ಗಡೆ ಇಲ್ಲಿ ಅದು ಕುಕ್ಕರ್ಸ್, ಪ್ರೆಷರ್ ಕುಕ್ಕರ್ಸ್ 1,600, ಮನಿ ಕೌಂಟಿಂಗ್ ಮಷೀನ್. ಇದು ಕಿಚನ್ ಗೆ ಇನ್ಸ್ಟಂಟ್ ಗೀಸರ್ ಅಂತ ಇನ್ಸ್ಟಂಟ್ ಗೀಸರ್. ಓಕೆ. ಸೊ ಆ ತರದ್ದು ಇದು 2,000. ವ್ಯಾಕ್ಯೂಮ್ ಕ್ಲೀನರ್ ಇದು. ಓಕೆ. ಇದು ಫಿಲಿಪ್ಸ್ ವ್ಯಾಕ್ಯೂಮ್ ಕ್ಲೀನರ್. ಇದು ಎಷ್ಟಾಗುತ್ತೆ ಸರ್? 7,639 ಅಲ್ವಾ ಇದು? ಕೆಲವರು ಕೇಳ್ತಾರೆ ವ್ಯಾಕ್ಯೂಮ್ ಕ್ಲೀನರ್ ಅಲ್ಲಿ ವೆಟ್ ಅಂಡ್ ಡ್ರೈ ಬೇಕು. ವೆಟ್ ಅಂಡ್ ಡ್ರೈ ಬೇಕು ಅಂತ. ಇದು ಇನಾಲ್ಸಾ ಕಂಪನಿದು ವೆಟ್ ಅಂಡ್ ಡ್ರೈ. ಇದು 8,999ಗೆ ಸಿಗ್ತಾ ಇದೆ ಅಲ್ವಾ? ಓಕೆ ಸರ್. ಹಾಗೆ ಇಲ್ಲಿ ಕೆಳಗಡೆ ತುಂಬಾ ಜೋಡಿಸ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಂಡು ಹೋಗ್ಬಿಡಿ. ಹಾಗೆ ಇಲ್ಲಿ ನಮ್ಮಲ್ಲಿ ಯಾರೋ ಕೇಳಿದಾರೆ ಅಂತ ಹೇಳಿ ಒಂದು 2 ಪೀಸ್ ತರಿಸಿದ್ವಿ. ಇದು ಆಕ್ಚುಲಿ ಸೋನಿ ಬ್ರೇವಿಯಾ ಇದು ಟಿವಿ. ಇದು ಸೋನಿ ಬ್ರೇವಿಯಾ ಟಿವಿನ ಇದು? ಓಕೆ. ಇದು 55 ಇಂಚಸ್ ಇದು. ಇದು ಬಂದು 1,09,000 ನಿಮಗೆ 65,999. ಸೋನಿ ಬ್ರಾವಿಯಾ ತುಂಬಾ ಹೆವಿ ಸರ್ ಇದೆ ಆಕ್ಚುಲಿ. ಈ ಕಡೆ ಇದು ದಿ ಫ್ರೇಮ್ ಅಂತ, ಸ್ಯಾಮ್ಸಂಗ್ ದಿ ಫ್ರೇಮ್ ಅಂತ ನೀವು ಕೇಳಿದೀನಿ ಸರ್. ಅದು ಟಿವಿ ಆಫ್ ಆಗಿದ್ದಾಗ ಅದೊಂದು ಫೋಟೋ ಫ್ರೇಮ್ ತರ ಕಾಣಿಸ್ತಾ ಇರುತ್ತೆ. ಹೌದು. ಅದು 1,30,000 ನಿಮಗೆ 75,999. ಇದು ಒಂದೊಂದೇ ಪೀಸ್ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸೋನಿ ಬ್ರ್ಯಾಂಡು, ಸ್ಯಾಮ್ಸಂಗ್ ಬ್ರ್ಯಾಂಡು ಬೇಕಂದ್ರೆ ತಗೋಬಹುದು ಅಲ್ವಾ ಸರ್? ಹಾಗೆ ಇಲ್ಲೊಂದು ಫುಟ್ ಮಸಾಜರ್ ಇಟ್ಟಿದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್ ನಮಗೆ. ಇದು ಲೈಫ್ ಲಾಂಗ್ ಬ್ರ್ಯಾಂಡ್ ಇದು. ಓಕೆ. ಇದು ಫುಟ್ ಮತ್ತೆ ಕಫ್ ಮಸಲ್ಸ್ ಮತ್ತೆ ಅಪ್ ಟು ನೀ ತನಕ ಇದು ಮಸಾಜ್ ಮಾಡುತ್ತೆ. ಸರಿ. ಓಕೆ. ಇದು 35,000 10,990. ಇದು ಜೆಬ್ರಾನಿಕ್ಸ್ ಸೌಂಡ್ ಬಾರ್ ವಿತ್ ಅಲೆಕ್ಸಾ ಬರುತ್ತೆ. ಇದು ಸೌಂಡ್ ಬಾರ್. ಓಕೆ. ವಿತ್ ಅಲೆಕ್ಸಾ ಸಿಗುತ್ತೆ ಇದರಲ್ಲಿ. 15,000 ಇದು. ಹೌದು. 14,990. ಓಕೆ. ಇದು ವಿತ್ ಸಬ್ ವೂಫರ್ ಬರುತ್ತೆ TCL. ಹೌದು. ಇದು 15,990. ಇದು 7,649ಗೆ ಕೊಡ್ತಾ ಇದ್ದೀರಾ. ಓಕೆ. ಬ್ಲೂಟೂತ್ ಸ್ಪೀಕರ್ಸ್ ಸೋನಿ ಬ್ರ್ಯಾಂಡ್ 12,990. 7,599. 4,679. ಬೋಸ್ ಜನರಲಿ ಬೋಸ್ ನಿಮಗೆ ಯಾವಾಗಲೂ ಡಿಸ್ಕೌಂಟ್ ಸಿಗೋದಿಲ್ಲ. ಹೌದು. ಕರೆಕ್ಟ್ ಸರ್. MRP ರೇಟ್ಸ್ ಸಿಗುತ್ತೆ. ಇಲ್ಲಿ 11,500 ನಾವು 8,629 8,629ಗೆ ಕೊಡ್ತಾ ಇದ್ದೀರಾ.
ಸರ್ ಕಾರ್ನರ್ ಒಂದು ವ್ಯಾಕ್ಯೂಮ್ ಕ್ಲೀನರ್ ಇಟ್ಬಿಟ್ಟಿದ್ರೆ ಇದ್ರ ಬಗ್ಗೆ ಹೇಳಿ ಸರ್. ಇದನ್ನ ಸ್ಟಿಕ್ ವ್ಯಾಕ್ಯೂಮ್ ಅಂತಾರೆ. ಯೂಶಲಿ ವ್ಯಾಕ್ಯೂಮ್ ಕ್ಲೀನರ್ ನಿಮಗೆ ತುಂಬಾ ಹೆವಿ ಇರುತ್ತೆ, ಪ್ರತಿ ಸಲ ಅದನ್ನ ತಗೊಂಬಂದು ಹಾಕಿ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಇರುತ್ತೆ. ಹೌದು. ಸೊ ಲೇಡೀಸ್ ಜನರಲಿ ಇದು ಪ್ರಿಫರ್ ಮಾಡ್ತಾರೆ, ಲೈಟ್ ವೈಟ್ ಸ್ಟಿಕ್ ವ್ಯಾಕ್ಯೂಮ್ ಅಂತ. ಸ್ಮಾಲ್ ಏರಿಯಾಸ್ ಕ್ವಿಕ್ ಆಗಿ ಮಾಡಬೇಕು ಅಂತಂದ್ರೆ ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಪ್ಲಸ್ ರೇಟು ತುಂಬಾ ಕಡಿಮೆ. ಇದು 2699 ಅಲ್ವಾ ಸರ್. ಹಾಗೆ ಅಲ್ಲಿ ಮೇಲ್ಗಡೆ ಎರಡು ಇದು ಇಟ್ಟಿದ್ದೀರಾ, ಇದು ವಾಟರ್ ಫಿಲ್ಟರ್, ವಾಟರ್ ಪ್ಯೂರಿಫೈಯರ್. ಇದ್ರ ಬಗ್ಗೆ ಹೇಳಿ ಸರ್ ನಮಗೆ. ಇದು ಆಕ್ವಾಗಾರ್ಡ್ UV ಪ್ಲಸ್ UF ಮಾತ್ರ. ಇದು 6 ಲೀಟರ್ಸ್. ಇದು 15,000 9,999 ಆಕ್ವಾಗಾರ್ಡ್ ಬ್ರ್ಯಾಂಡ್. ಆಕ್ವಾಗಾರ್ಡ್ ಬ್ರ್ಯಾಂಡ್ ಅವರದು. ಓಕೆ. ಆರೋ ನಲ್ಲಿ ಕೆಂಟ್ ಸ್ವಲ್ಪ ಪಾಪ್ಯುಲರ್ ಸರ್ ಇದು. ಇದು ಮಿನರಲ್ ಆರೋ. ಓಕೆ. ಏಸ್ ಆಲ್ಕಲೈನ್ ಅಂತ. ಓಕೆ. ಇದನ್ನ ರಿವ್ಯೂಸ್ ನೋಡಬಹುದು ನೀವು. ಓಕೆ. ಇದು 21,000, ನಮ್ಮಲ್ಲಿ 14,990. ಇದು ಸ್ವಲ್ಪ ಹೆವಿ ಡ್ಯೂಟಿ ಕೂಲರ್ಸ್. ಇದು ದೊಡ್ಡ ಹಾಲ್ಸ್ ಇದ್ರೆ ಅಥವಾ ಸ್ವಲ್ಪ ಕಮರ್ಷಿಯಲ್ ಪರ್ಪಸ್ ಇದ್ರೆ ಆ ತರ ಅದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದು ಸರಿ. ಇದು ಅರೌಂಡ್ 20,000 9,999. 65 ಲೀಟರ್. ಓಕೆ. ಇದು 100 ಲೀಟರ್ಸ್. ಇದು ಓಕೆ. 21,500 11,199. ಓಕೆ. ಆಮೇಲೆ ಇದು 75 ಲೀಟರ್ 17,200. ಇದು ಪೆಡೆಸ್ಟಲ್ ಫ್ಯಾನ್ಸ್. ಓಕೆ. ಮತ್ತೆ ಈಗ ಹೊಸದಾಗಿ ಆಟಂಬರ್ಗ್ ಅಂತ BLDC ಫ್ಯಾನ್ಸ್ ಇದು ವಿತ್ ರಿಮೋಟ್ ಬರ್ತಾ ಇದೆ. ವಿತ್ ರಿಮೋಟ್. ಇದು ಎಷ್ಟಾಗುತ್ತೆ ಸರ್ ಇದು? ಇದು ಒಂದು ಮಾಡೆಲ್ ಅರೌಂಡ್ 4,169, ಇನ್ನೊಂದು ಮಾಡೆಲ್ ಅರೌಂಡ್ 5,000 ರೂಪೀಸ್. 5,000 ರೂಪೀಸ್ಗೆ ಸಿಗ್ತಾ ಇದೆ ಅಲ್ವಾ? ನಿಮ್ಮ ಹತ್ರ ಹೀಟರ್ ಸಿಗುತ್ತಾ ಸರ್ ಇಲ್ಲಿ? ಹೌದು, ಇಲ್ಲಿ ಗೀಸರ್ಸ್ ಇದೆ ನಮ್ಮ ಹತ್ರ. ಗೀಸರ್ ಹೌದು. 15 ಲೀಟರ್ ದಿಂದ ಹಿಡಿದು 25 ಲೀಟರ್ಸ್ ತನಕ ಗೀಸರ್ಸ್ ಇದೆ. ವೇರಿಯಸ್ ಬ್ರಾಂಡ್ಸ್ ಇದೆ. ಓರಿಯಂಟ್ ಇದೆ, ರಾಕೋಲ್ಡ್ ಇದೆ, ಬಜಾಜ್ ಇದೆ, ಉಷಾ ಇದೆ, ಆಮೇಲೆ ಲಾಂಗ್ ವೇ ಅಂತ ಇದೆ. ತಮ್ಮ ಹತ್ರ ಎಸಿಗಳು ಕೂಡ ಅವೈಲೇಬಲ್ ಇದೆ. ಇದು ಶಾರ್ಪ್ ಏರ್ ಕಂಡೀಷನರ್ಸ್. ಆಕ್ಚುಲಿ ಓಪನ್ ಬಾಕ್ಸ್ ಅಲ್ಲ, ಇದು ಫ್ರೆಶ್ ಪೀಸ್. ಇದು ಫ್ರೆಶ್ ಪೀಸ್ ಇದು. ಓಕೆ. ಇದು 1.5 ಟನ್ ನಮಗೆ ಬಲ್ಕ್ ಡೀಲ್ ಅಲ್ಲಿ ಇದು ಸಿಕ್ಕಿರೋದು. ಇದು ಸರಿ. ಅರೌಂಡ್ 53,000 34,500. 34,000. 3 ಸ್ಟಾರ್ 1.5 ಟನ್ 3 ಸ್ಟಾರ್ ಏರ್ ಕಂಡೀಷನರ್. ಓಕೆ. ಇದು ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ನಾರ್ಮಲ್ ಟೈಮ್ ಅಲ್ಲಿ ಎಸಿ ಬೇಡ ಅನ್ಕೊಂಡ್ರೆ ಜಸ್ಟ್ ಆಸ್ ಎ ಏರ್ ಪ್ಯೂರಿಫೈಯರ್ ತರನು ಇದನ್ನ ಬಳಸಬಹುದು. ಏರ್ ಪ್ಯೂರಿಫೈಯರ್ ತರ ಯೂಸ್ ಮಾಡಬಹುದಾ? ಸೂಪರ್ ಸರ್ ಅದು. ಸರ್ ಇವಾಗ ಫ್ರಿಡ್ಜ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ ನಾವು ಇದು ಸಿಂಗಲ್ ಡೋರ್ ಹೈರ್ ರೆಫ್ರಿಜರೇಟರ್ ಇಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಓಕೆ. ಇದು 170 ಸಿಂಗಲ್ ಡೋರ್ 2 ಸ್ಟಾರ್ ರೆಫ್ರಿಜರೇಟರ್. ಇದು ಲೋಯೆಸ್ಟ್ ಪ್ರೈಸ್ ಬಂದು 9,990 ಆಗುತ್ತೆ. 9,990 ಗೆ ಸಿಗ್ತಾ ಇದೆ ಅಲ್ವಾ? ಇದು ಆಕ್ಚುಲಿ ತುಂಬಾ ಚೆನ್ನಾಗಿದೆ ಸರ್ ಇದು. ಇದು ಸಿಂಗಲ್ ಒಬ್ಬರೇ ಇರೋರಿಗೆ, PG ನಲ್ಲಿ ಶೇರಿಂಗ್ ಅಲ್ಲಿ ಇರೋರಿಗೆ, ಅಥವಾ ಜಾಸ್ತಿ ಬಳಸಕ್ಕೆ ನೆಸೆಸಿಟಿ ಇಲ್ಲದೆ ಇರೋರಿಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಓಕೆ. ಸೊ ಇದ್ರ ಬಗ್ಗೆ ಇದು ಬಂದು 190 ಲೀಟರ್ಸ್. ಇದು ಮಾರ್ಕ್ಯೂ ಬ್ರ್ಯಾಂಡ್ ಅಂದ್ರೆ ಫ್ಲಿಪ್ಕಾರ್ಟ್ ಅವರ ಓನ್ ಬ್ರ್ಯಾಂಡ್. ಇದು ಸರಿ. 3 ಸ್ಟಾರ್ ರೆಫ್ರಿಜರೇಟರ್ 10,990 ಸಿಗುತ್ತೆ. 10,990 ನನಗೆ. ಇದರಲ್ಲೆಲ್ಲ ಏನು ಸ್ಕ್ರಾಚ್ ಡೆಂಟು ಈ ತರ ಎಲ್ಲ ತುಂಬಾ ಕಡಿಮೆ. ಇದರಲ್ಲಿ ಏನು ಇಲ್ಲ, ಏನು ಇಲ್ಲ ಅಂತಾನೆ ಹೇಳ್ಬೋದು ಅಲ್ವಾ? ಈ ಸಲ ಬಂದಿರೋ ಸ್ಟಾಕ್ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಕ್ಲೀನ್ ನೀಟ್ ಆಗಿದೆ. ಜನರಲಿ ಒಂಚೂರು ಡೆಂಟು ಸ್ಕ್ರಾಚ್ ಇರುತ್ತೆ, ಬಟ್ ಈ ದೀಪಾವಳಿಗೆ ಬಂದಿರೋಂಥ ಸ್ಟಾಕ್ ಅಲ್ಲಿ we are lucky that we got good stock at lower prices. ಓಕೆ ಸರಿ, ಹಾಗೆ ಕಂಟಿನ್ಯೂ ಮಾಡ್ಬಿಡೋಣ. ಸರ್ ಇಲ್ಲಿ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಒಂದು ಕ್ವಶನ್ ಕೇಳಕ್ಕೆ ಇಷ್ಟಪಡ್ತೀನಿ. ಯೂಶಲಿ ನಿಮ್ಮ ಅಂಗಡಿ ಶಾಪಲ್ಲಿ ಫ್ರೆಶ್ ಸ್ಟಾಕ್ ಎಷ್ಟು ದಿನಕ್ಕೆ ಒಂದ್ಸಲ ಬರ್ತಾ ಇರುತ್ತೆ ಸರ್? ಇದು ಡಿಪೆಂಡ್ ಆಗುತ್ತೆ. ಯೂಶಲಿ ನಮ್ದು ಒನ್ಸ್ ಇನ್ ಎ ಮಂತ್ ಆರ್ ಒನ್ಸ್ ಇನ್ 40 ಡೇಸ್ ಬರುತ್ತೆ. ಓಕೆ. ಬಟ್ ಬೈ ಚಾನ್ಸ್ ಒಂದು ಯಾರೋ ಒಂದು ಜಾಸ್ತಿ ಐಟಮ್ಸ್ ಒಂದೇ ಸಲ ಸೇಲ್ ಆಯ್ತು ಅಂತಂದ್ರೆ ಇನ್ ಬಿಟ್ವೀನ್ ಕೂಡ ನಾವು ಕೊಡ್ತೀರಾ ಅಲ್ವಾ? ಈಗ ಇಲ್ಲಿ ಡಬಲ್ ಡೋರು, ಇದು LG ಅವರದು 3 ಸ್ಟಾರ್. ಇದು ಬಂದು 260 ಲೀಟರ್ಸ್. ನಿಮಗೆ 42,899 27,379. ವೀಕ್ಷಕರೇ ನೋಡಬಹುದು LG ಅವ್ರದ್ದು ಓಪನ್ ಬಾಕ್ಸ್ ಅಂತ ಹೇಳಿದ್ರು ಎಲ್ಲ ಸ್ಟಿಕ್ಕರ್ಸ್ ಎಲ್ಲ ಇದೆ. ಸೊ ಇದು ಏನು ಜಾಸ್ತಿ ಇದನ್ನ ಇದೇ ಮಾಡಿಲ್ಲ ಅಲ್ವಾ? ಓಕೆ ಓಕೆ. ಇದು ಸ್ಯಾಮ್ಸಂಗ್ ಅವ್ರದ್ದು. ಇದು ಬಂದು 324 ಲೀಟರ್ಸ್. ಇದು ಕನ್ವರ್ಟೇಬಲ್ ಇರಲ್ವಾ? ಕನ್ವರ್ಟೇಬಲ್ ಇದು. ಹೌದು. ಸೊ ವೀಕ್ಷಕರೇ ನೀವೇನು ನೋಡ್ತಾ ಇದ್ರೆ ಇದು ಸ್ಟೆಬಿಲೈಸರ್ ಫ್ರೀ. ಈಗ ಯಾವುದನ್ನು ಬರೋ ಫ್ರಿಡ್ಜ್ ಗೆ ಸ್ಟೆಬಿಲೈಸರ್ ಬೇಕಾಗೇ ಇಲ್ಲ. ಹೌದು, ಅದು ಆಲ್ರೆಡಿ ಇನ್ಬಿಲ್ಟ್ ಸ್ಟೆಬಿಲೈಸರ್ ಅಂಟಿಲ್ 280 290 ವಾಟ್ಸ್ ವರೆಗೂ ಇದಾಗುತ್ತೆ. ವೀಕ್ಷಕರೇ ಇದು ಆಕ್ಚುಲಿ ನಮ್ಮ ಮನೇಲೂ ನಾನು ಇದನ್ನೇ ಯೂಸ್ ಮಾಡೋದು ಸರ್. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಇದು. ಕನ್ವರ್ಟೇಬಲ್. ನೀವು ಕನ್ವರ್ಟೇಬಲ್ ಅಂತಂದ್ರೆ ಏನು ಫ್ರೀಸರ್ ಇದೆ ಇದನ್ನ ಆಸ್ ಅ ಇದ್ರ ತರನು ಯೂಸ್ ಮಾಡ್ಕೊಬಹುದು. ಫ್ರೀಜ್ ತರನು ಕೂಡ ಕಾಮನ್ ಫ್ರೀಜ್ ತರನು ಅವಶ್ಯಕತೆ ಇರಬೇಕಾದ್ರೆ ಫ್ರೀಜರ್ ಅವಶ್ಯಕತೆ ಕಡಿಮೆ, ಬಟ್ ರೆಫ್ರಿಜರೇಟರ್ ಅವಶ್ಯಕತೆ ಹಬ್ಬ ಹುಣ್ಣಿಮೆ ಏನಾದ್ರು ಜಾಸ್ತಿ ಅದಕ್ಕೆ ಹೂವು ಹಣ್ಣು ಎಲ್ಲ ಇಟ್ಕೋಬೇಕು ಅಂತಂದ್ರೆ ಫ್ರೀಜರ್ಗಿಂತ ರೆಫ್ರಿಜರೇಟರ್ ಬೇಕು ಅಂದಾಗ ಅದನ್ನ ಆಸ್ ಎ ರೆಫ್ರಿಜರೇಟರ್ ಕನ್ವರ್ಟ್ ಮಾಡ್ಕೊಬಹುದು. ಯಾರಾದ್ರೂ ಬೇಕಂದ್ರೆ ಬೇಗ ಬಂದು ತಗೊಳ್ಳಿ. ಯಾಕಂತಂದ್ರೆ ಇದ್ರ ಪ್ರೈಸ್ ಬಂದ್ಬಿಟ್ಟು 39,650 ಆಗುತ್ತೆ. ಇವನ್ ನಾನು ಕೂಡ ತಗೊಂಡ್ಬಂದಿದ್ದೀನಿ ಹತ್ತಿರ 40,000 ರೂಪಾಯಿಗೆ. ಸೊ ನಿಮಗೆ 28,000 ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟ್ ಒಬ್ಬರನ್ನ ಹಾಗೆ ಮಿನಿ ಫ್ರಿಡ್ಜ್ ಇದೆ, ಇದು ಹೇಳಿ ಸರ್ ಇದ್ರ ಬಗ್ಗೆ. ಸೊ ಕೆಲವರಿಗೆ ಆಫೀಸ್ ರೂಮ್ ಅಲ್ಲಿ ಅಥವಾ ಕಡಿಮೆ ಗೆಸ್ಟ್ ಹೌಸ್ ಅಲ್ಲಿ ಅಲ್ಲೆಲ್ಲ ಇಟ್ಕೋಬೇಕು ಅಂತಂದ್ರೆ ಜಸ್ಟ್ ವಾಟರ್ ಕ್ಯಾನ್ಸು
ಮತ್ತೆ ಕೂಲ್ ಡ್ರಿಂಕ್ಸು ಈ ಥರ ಇಟ್ಕೊಳ್ಳೋದಕ್ಕೆ ಇದನ್ನು ಬಳಸ್ಕೋಬೋದು. ಯಾವ ಕಂಪನಿ ಅವ್ರದ್ದು ಇದು? ಎಷ್ಟಾಗಿದೆ? ಇದು ಮೈಡಿಯಾ ಕಂಪನಿ ಇದು 45 ಲೀಟರ್ಸ್ ಇದು. ಓಕೆ, 7499. 7499ಗೆ ಕೊಡ್ತಾ ಇದೆ. ತುಂಬ ಚಿಕ್ಕದಾಗಿದೆ ಅಲ್ವಾ ಇದು? ಹೌದು, ಚಿಕ್ಕದಾಗಿ ಮುದ್ದಾಗಿದೆ. ಓಕೆ ಸರ್, ಇದು 347 ಲೀಟರ್ಸ್ ಇದು. 2 ಸ್ಟಾರ್ ಹೈಯರ್ ಬ್ರ್ಯಾಂಡ್ ಇದು. ತುಂಬ ಹೆವಿ ದೊಡ್ಡದಾಗಿದೆ ಸರ್ ಇದು. ಹೌದು. ಓಕೆ, ನಿಮಗೆ ಮ್ಯಾಕ್ಸಿಮಮ್ ಇದರಲ್ಲಿ ಕೆಪಾಸಿಟಿ ಬರುತ್ತೆ. ಕೆಲವುದು ನೋಡೋದಕ್ಕೆ ದೊಡ್ಡದಾಗಿರುತ್ತೆ ಬಟ್ ಜಾಸ್ತಿ ಹಿಡಿಸೋದಿಲ್ಲ, ಕೆಪಾಸಿಟಿ ಜಾಸ್ತಿ ಇರೋದಿಲ್ಲ. ಹೌದು, ಇದು ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಪ್ರೈಸ್ ಹೇಳಿ ಸರ್ ಇದರದ್ದು? ಇದು 41,000 ಟು ನಿಮ್ಗೆ 25,388. 41,000 25,388ಗೆ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಡೀಲ್ ಸರ್ ಇದು ಆಕ್ಚುಲಿ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ಎಲ್ಲಿ ಹೋದ್ರೂ ಸುಮಾರು ಜನ ಮನೆಗಳಲ್ಲಿ ನಿಮಗೆ ಚಿಕ್ಕದ್ರಲ್ಲಿ ಮಾತ್ರ ನಿಮಗೆ ಕಲರು ಡಿಸೈನ್ಸು ಬರುತ್ತೆ. ಸೈಜ್ ಅಲ್ಲಿ ಯೂಶಲಿ ಸಿಲ್ವರ್ ಇರುತ್ತೆ. ನಮ್ಮಲ್ಲಿ ಈ ಸಲ ಒಂದು 2-3 ಪೀಸ್ ಮಾತ್ರ ಈ ತರ ಬ್ಲಾಕ್ ಕಲರ್ ಗ್ರೇ ಕಲರ್ ಬಂದಿದೆ. ಬ್ರಷ್ ಮೆಟಲ್ ತರ ಬರ್ತಾ ಇದೆ. ಸೊ ಯಾರಿಗಾದ್ರೂ ಈ ಸಿಲ್ವರ್ ಕಲರ್ ನೋಡಿ ನೋಡಿ ಬೋರ್ ಆಗಿದೆಯಪ್ಪ, ಡಬಲ್ ಡೋರ್ ಅಲ್ಲಿ ಕಲರ್ ಬೇಕು ಅನ್ನೋರು ಇದನ್ನ ಪ್ರಿಪೇರ್ ಮಾಡಬಹುದು. ತೋಶಿಬಾ ಅವ್ರದ್ದು ಏರ್ ಪ್ಯೂರಿಫೈಯರ್ ಇದು. ಹೌದು, ಸೊ ಇದು ಅರೌಂಡ್ 25,000. ನಾವು ಇಲ್ಲಿ 7,999 ಇದು ಮಾಡಿ 25,000 7,999ಗೆ ಕೊಡ್ತಾ ಇದ್ದೀರಾ. ಸೊ ನೆಕ್ಸ್ಟ್ ಈಗ ಸುಮಾರು ಜನ ದೊಡ್ಡ ಫ್ರಿಡ್ಜ್ ಬೇಕಂತ ಕೂಡಲೇ ಸೈಡ್ ಬೈ ಸೈಡ್ ಅಂತ ತಗೊಂತಾರೆ. ಹೌದು, ಬಟ್ ಸೈಡ್ ಬೈ ಸೈಡ್ ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಸೈಡ್ ಕಂಪ್ಲೀಟ್ ಫ್ರೀಸರ್ ಇರುತ್ತೆ, ಇನ್ನೊಂದು ಸೈಡ್ ರೆಫ್ರಿಜರೇಟರ್ ಇರುತ್ತೆ. ಹೌದು. ಬಟ್ ಇದು ನೋಡಿ, ಇದು ಡಬಲ್ ಡೋರ್, ಇದು 661 ಲೀಟರ್ಸ್ ಇದು ಕೆಪಾಸಿಟಿ ಇರುತ್ತೆ ಅಂತ. ನಿಮಗೆ ಇಷ್ಟು ಕೆಪಾಸಿಟಿ ಸಿಗುತ್ತೆ. ಏನ್ ಸರ್ ಇದು ಇಷ್ಟು ದೊಡ್ಡದಾಗಿದೆ? ಇದು ಸೈಡ್ ಬೈ ಸೈಡ್ ಅಲ್ಲಿ ಇಷ್ಟು ಸಿಗಲ್ಲ ನಿಜವಾಗ್ಲೂ. ಹೌದು, ಸೈಡ್ ಬೈ ಸೈಡ್ ಅಲ್ಲಿ ನಿಮ್ಗೆ ಇಷ್ಟು ಸಿಗೋದೇ ಇಲ್ಲ. ಇವನ್ ಇದು ಫ್ರೀಸರ್ ಎಷ್ಟು ದೊಡ್ಡದಿದೆ ಸರ್ ಇದು. ಅಲ್ಲೊಂದು ಫ್ರಿಡ್ಜ್ ನೋಡ್ದಲ್ಲ, ಅದಕ್ಕಿಂತ ದೊಡ್ಡದಿದೆ ಇದು, ಮಿನಿ ಫ್ರಿಜ್ಗಿಂತ. ನಿಜವಾಗ್ಲೂ ಚೆನ್ನಾಗಿದೆ ಸರ್. ಪ್ರೈಸ್ ಏನಾಗುತ್ತೆ ಸರ್ ಇದು? ಸೊ ಇದು ಬಂದು ಅರೌಂಡ್ 64,990 ಆಗುತ್ತೆ. ಇದು 3 ಡೋರ್ಸ್ ಇದು. ಓಕೆ, ಸೊ ಇದು 330 ಲೀಟರ್ಸ್. ಓಕೆ, ಸೊ ಇಲ್ಲಿ ಮೇಲ್ಗಡೆ ಬಂದು ಫ್ರೀಸರು ಹಾಕ್ಬಿಡಿ ಅದನ್ನ. ಮತ್ತೆ ಇಲ್ಲಿ ರೆಫ್ರಿಜರೇಟರ್ ಇದು, ಈ ಕೆಳಗಡೆ ರೆಫ್ರಿಜರೇಟರು. ಓಕೆ, ಇಷ್ಟಲ್ಲದೆ ಥರ್ಡ್ ಡೋರ್ ಬಂದು ಇದು ವೆಜಿಟೇಬಲ್ಸ್ ಟ್ರೇ. ವೆಜಿಟೇಬಲ್ ಟ್ರೇ ಕೂಡ ಇದೆ ಅಲ್ವಾ? ಇಲ್ಲೂ ಕೂಲ್ ಆಗುತ್ತಲ್ವಾ ಇದು ಆಕ್ಚುಲಿ? ಓಕೆ, ಇದು ವರ್ಲ್ಪೂಲ್ 215 ಲೀಟರ್ಸ್. ಓಕೆ, ಯೂಶಲಿ ಈ ಸೈಜ್ ನಿಮಗೆ ಡಬಲ್ ಡೋರ್ ಅಲ್ಲಿ ಬರೋಂಥದ್ದು. ಓಕೆ, ಸಿಂಗಲ್ ಡೋರ್ ಅಲ್ಲೇ ದೊಡ್ಡ ಸೈಜ್ ಬೇಕು ಅನ್ನೋರಿಗೆ ಇದು 17,940 ಅಲ್ವಾ? ಇದು ಡಬಲ್ ಡೋರ್ ಅಷ್ಟೇ ಕೆಪಾಸಿಟಿ ಇದೆ ಸರ್ ಇದರಲ್ಲಿ. ತುಂಬ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಹೋಗೋಣ ಸರ್. ಇದ್ರ ಬಗ್ಗೆ ಹೇಳಿ. ಇದು ಗೋದ್ರೇಜ್ದು. ಗೋದ್ರೇಜ್ ಅವ್ರದ್ದು ಡಿಸೈನ್ಸ್ ಈಗೆಲ್ಲ ರೀಸೆಂಟ್ ಆಗಿ ತುಂಬಾ ಚೆನ್ನಾಗಿ ಡಿಸೈನ್ ಕೊಡ್ತಾ ಇದ್ದಾರೆ. ಡಿಸೈನ್ 11,616 190 ಲೀಟರ್ಸ್ ಆಗುತ್ತೆ. 190 ಲೀಟರ್ಸ್ ಅಲ್ವಾ ಇದು? ಓಕೆ, ಇದರಲ್ಲಿ ನಿಮಗೆ ಮ್ಯೂಸಿಕ್ ಪ್ಲೇ ಕೂಡ ಇದೆ. ಮ್ಯೂಸಿಕ್ ಪ್ಲೇ ಆಗುತ್ತೆ ಇದರಲ್ಲಿ ನಿಮಗೆ FM ಮತ್ತೆ ಇದೇನದು MP3 ಪ್ಲೇಯರ್, ಈ ತರ ಮ್ಯೂಸಿಕ್ ಸಹ ಇದರಲ್ಲಿ ಪ್ಲೇ ಮಾಡಬಹುದು. ಇವನ್ ಇಲ್ಲಿ ಪೆನ್ ಡ್ರೈವ್ ಕೂಡ ನಾವು ಇನ್ಸರ್ಟ್ ಮಾಡಬಹುದು. ವೀಕ್ಷಕರೇ ನೀವು ನೋಡಬಹುದು, ಇಲ್ಲಿ ಆಕ್ಚುಲಿ ನೀವು ಅಡುಗೆ ಮಾಡ್ತಾ ನೀವು ಮ್ಯೂಸಿಕ್ ಕೇಳಿಸ್ಕೋಬೇಕು ಅಂತಂದ್ರೆ ಡೆಫಿನೆಟ್ಲಿ ಇಲ್ಲಿ ಪೆನ್ ಡ್ರೈವ್ ಅನ್ನು ಕೂಡ ಯೂಸ್ ಮಾಡಬಹುದು. ಕೆಲವರಿಗೆ ಫೇವರೇಟ್ ಇದು ಸೈಡ್ ಬೈ ಸೈಡ್. ಹೌದು. ಇದು ತೋಶಿಬಾ ಕಂಪನಿ ಇದು 587 ಲೀಟರ್ಸ್. 587 ಲೀಟರ್ಸ್ ಅಲ್ವಾ ಇದು? ಓಕೆ, ಜೈಜಾಂಟಿಕ್ ಇದು. ದೊಡ್ಡದು ಅಂದ್ರೆ ದೊಡ್ಡದು ಅಂತ ಹೇಳ್ಬೋದು. ಸರ್ ಇದರಲ್ಲಿ ಒಂದ್ ಸೈಡ್ ಫ್ರೀಸರ್ ಇರುತ್ತಲ್ವಾ? ಒಂದ್ ಸೈಡ್ ಫ್ರೀಸರ್, ಇನ್ನೊಂದ್ ಸೈಡ್ ರೆಫ್ರಿಜರೇಟರ್ ಇರುತ್ತೆ. ಓಕೆ, ಅಡ್ಜಸ್ಟಬಲ್ ಇದಿರುತ್ತೆ. ನೋಡ್ಬೋದು ನೀವು, ಡಿಫ್ರೆಂಟ್ ಆಗಿದೆ ಇದು. ಸರ್ ಇದ್ರ ಪ್ರೈಸ್ ಏನಾಗ್ತಾ ಇದೆ ಸರ್ ಇದು? ಇದು 85,000 ನಿಮಗೆ 69,900. ಇದ್ರ ಬಗ್ಗೆ ಹೇಳಿ. ಇದು 482 ಲೀಟರ್ಸ್. ಇದು ಕಾಂಪಿಟೇಟಿವ್ ಪ್ರೈಸ್. ನಾನು ಆಗ್ಲೇ ಹೇಳಿದೆ, ಮೈಡಿಯಾ ಅದು ಆನ್ಲೈನ್ ಬ್ರ್ಯಾಂಡ್. ಹಾಗಾಗಿ ಯಾವಾಗಲೂ ಇವ್ರದ್ದು ಪ್ರೈಸಸ್ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಕಾಂಪಿಟೇಟಿವ್ ಆಗಿರುತ್ತೆ. ಸೇಮ್ ಸೈಡ್ ಬೈ ಸೈಡ್ ನಿಮಗೆ 45,000 ಅಲ್ಲಿ ಜನರಲಿ ನಿಮಗೆ 2 ಡೋರೇ ಒಂದೊಂದ್ಸಲಿ 45,000 ಬರೋದಿಲ್ಲ. ಸೈಡ್ ಬೈ ಸೈಡ್ 482 ಲೀಟರ್ಸ್ 45,000. ವೀಕ್ಷಕರು ನಾನು ನಿಮ್ಗೆ ತೋರಿಸಲೇಬೇಕು. 482 ಲೀಟರ್ಸ್ ಇದೆ ಆಕ್ಚುಲಿ. ಸೈಡ್ ಬೈ ಸೈಡು ತುಂಬ ದೊಡ್ಡದು. 70,000 ಕನ್ವರ್ಟೇಬಲ್ ಕೂಡ ಇದೆ. ಇದು ಇನ್ವರ್ಟರ್ ಮೇಲೆ ರನ್ ಆಗುವಂಥದ್ದು. 44,999ಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಏನು ನೋಡ್ತಾ ಇದೀವಿ ನಾವು? ಇಲ್ಲಿ ಲ್ಯಾಪ್ಟಾಪ್ಸ್ ನೋಡ್ತಾ ಇದ್ದೀರಾ? ಓಕೆ, ನೀವು ಜನರಲ್ ಆಗಿ ನೋಡ್ತೀರಾ ಡೆಲ್ ಲ್ಯಾಪ್ಟಾಪ್ಸ್. ಹೌದು, ಇದು 15.6 ಇಂಚಸ್ i7 8th ಜನರೇಷನ್. ಇದು i7 8th ಜನರೇಷನ್. ಓಕೆ, ಇದು ಬಂದು 79,200 ರೂಪೀಸ್ ಆಗುತ್ತೆ. ಏಸಸ್ ಅಂತ ಏಸಸ್ ಪ್ರೋ. ಇದು 4GB ರ್ಯಾಮ್ 1TB ಹಾರ್ಡ್ ಡಿಸ್ಕ್. ಓಕೆ, ಇದು ಬಂದು 49,299 ಆಗುತ್ತೆ. 49,299 ಆಗುತ್ತೆ. ಓಕೆ, ಇದ್ರ ಬಗ್ಗೆ ಹೇಳೋಣ. ಇದು HP ಪೆವಿಲಿಯನ್ ಇದು. ಓಕೆ, ಇದನ್ನು i3 ಟಚ್ ಸ್ಕ್ರೀನ್. ಇದು 2-in-1 ಅಂತಾರೆ ಇದನ್ನ. ಓಕೆ, ಇದು ನಿಮಗೆ 4GB ರ್ಯಾಮ್ 1TB ಹಾರ್ಡ್ ಡಿಸ್ಕ್ ಮತ್ತೆ 2GB ಗ್ರಾಫಿಕ್ ಕಾರ್ಡ್ ಕೂಡ ಇದೆ ಇದರಲ್ಲಿ. 46,872. ಮೈಕ್ರೋಸಾಫ್ಟ್ ಸರ್ಫೇಸ್ ಪ್ರೋ ಅಂತ 2 ಪೀಸ್ ಇದೆ ಇದು. ಸರಿ, ಇದು ಬಂದು ಕೋರ್ i5 8GB ಮತ್ತೆ 120GB SSD ಇದು ಬರುತ್ತೆ ಇದು. ಓಕೆ, ಇದು 1,15,000 ನಿಮಗೆ 85,000 85,000ಗೆ ಕೊಡ್ತಾ ಇದೆ. ಒಂದು ಕ್ರೋಮ್ ಬುಕ್ ಇಟ್ಟಿದ್ದೀರಲ್ಲ ಸರ್ ಇದು? ಓಕೆ,
ಇದು 25,082 ಆಗುತ್ತೆ. ಇದು ಪವರ್ ಬ್ಯಾಂಕು 10,000 mAh ಇಂದ ಹಿಡಿದು 20,000 mAh ವರೆಗೂ ಕೂಡ ಸಿಗುತ್ತೆ. ಸೊ ಇದೆಲ್ಲ ಓವರ್ ದ ಇಯರ್ ಹೆಡ್ಫೋನ್ಸ್. ಓಕೆ, ನಿಮಗೆ ಫಿಲಿಪ್ಸ್ ಬ್ರ್ಯಾಂಡ್ ಮತ್ತೆ ಸೆನ್ಹೈಸರ್ ಮತ್ತೆ ಇದು ಜೆಬ್ರಾನಿಕ್ಸ್ ಡ್ಯೂಕ್ ಅಂತ, ಮತ್ತೆ ಜೆಬ್ರಾನಿಕ್ಸ್ ಥಂಡರ್, ಇದೆಲ್ಲ ರೇಟ್ಸ್ ನೋಡಬಹುದು ನೀವು. ಎಲ್ಲ 448 ಗೆ ನಿಮಗೆ ಜೆಬ್ರಾನಿಕ್ಸ್ 448 ಇದಕ್ಕೆ ಸಿಕ್ಬಿಡುತ್ತಾ? ಇದು ಸೆನ್ಹೈಸರ್ ತುಂಬಾ ಫೇಮಸ್ ಬ್ರ್ಯಾಂಡ್, 1341 ರೂಪೀಸ್ ಅಷ್ಟೇ. ಓಕೆ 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 ಓಕೆ. ಸೊ ಹಾಗೆ ಎಲ್ಲ ರೀತಿಯ ಇಯರ್ಫೋನ್ಗಳು ಇರ್ಬೋದು. TWS ಬೋಸ್ ಅವ್ರದ್ದು ಇದು, ಬೋಸ್ದು ಸೌಂಡ್ ಸ್ಪೋರ್ಟ್ಸ್ ಅಂತ. ಓಕೆ, TWS ಕೂಡ ಇದೆ. ಹೌದು, ಬ್ಯಾಂಡ್ ಇದು 4050 ಬೀಟ್ಸ್. ಇದು ಆಕ್ಚುಲಿ ಆಪಲ್ ಬ್ರ್ಯಾಂಡ್ ಅವ್ರದ್ದು. ಹೌದು, ಬೀಟ್ಸ್ ಹೌದು, ಆಪಲ್ ಅವ್ರದ್ದು. ಇದು ಬಂದು ಇಯರ್ ಬಡ್ಸ್ ಕಿವಿಗೆ ಹಾಕೊಳ್ಳುವಂತ ಜೆಬ್ರಾನಿಕ್ಸ್, ಐವಾ, ಸೋನಿ. ಕೇವಲ 674 ಇಂದ ಸ್ಟಾರ್ಟ್ ಆಗುತ್ತಲ್ವಾ ಅದು? ಹೌದು, 674. ಐವಾ ಬಂದು 1529, 5200. ಸೊ ಕಂಪ್ಲೀಟ್ ಆಗಿ ಎಲ್ಲ ಸಿಗ್ತದೆ. ಇವನ್ MIದು ಕೂಡ ಎಲ್ಲದೂ ಸಿಗ್ತಾ ಇದೆ ಅಲ್ವಾ ಇಲ್ಲಿ? ಏನ್ ಸರ್ ಇದೆ ಚಾರ್ಟ್ ಬಂದು? ಇದು ಚಾರ್ಟ್ ಬಂದು ನಿಮಗೆ ಎಲ್ಲಾನು ಪ್ರೈಸಸ್ ಇದು. ಇಲ್ಲಿ MRP ಮತ್ತೆ ಅದರದ್ದು ನಮ್ದು ಸೇಲ್ ಪ್ರೈಸಸ್ ಏನು ಅಂತ ಕಂಪ್ಲೀಟ್ ಆಗಿ ಕೊಟ್ಟಿರ್ತೀವಿ. ನಮ್ದು ಅಡಿಷನಲ್ ಸ್ಟಾಕ್ ಎಲ್ಲ ಇದನ್ನ ಇಟ್ಕೊಳ್ಳೋದಕ್ಕೆ ಇಲ್ಲಿ ಚಿಕ್ಕದಾಗ ಒಂದು ಸ್ಟೋರೇಜ್ ಮಾಡ್ಕೊಂಡಿದ್ದೀರಾ ಅಲ್ವಾ? ಕಂಪ್ಲೀಟ್ ಆಗಿ ಎಕ್ಸ್ಟ್ರಾ ಏನೇನು ಪೀಸಸ್ ಇರುತ್ತೆ ಅವೆಲ್ಲ ಇಲ್ಲೇ ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀರಾ. ಸ್ಟಾಕ್ಸ್ ಇನ್ನ ಇಲ್ಲೂ ಇಟ್ಬಿಟ್ಟಿದ್ರಲ್ಲ ಸರ್? ಇದು ಇಲ್ಲೆಲ್ಲ ಸ್ವಲ್ಪ ನಾವು ಅಡಿಷನಲ್ ಟಿವಿಸ್, ಸ್ಮಾಲ್ ಅಪ್ಲೈನ್ಸಸ್, ಗೀಸರ್ಸ್, ಇದೆಲ್ಲ ಒಂದು ಅಡಿಷನಲ್ ಸ್ಟಾಕ್. ಸರ್, ತಮ್ಮ ಶಾಪ್ ಎಲ್ಲ ನೋಡ್ಕೊಂಡ್ ಬಂದ್ವಿ. ನಮ್ಮ ವೀಕ್ಷಕರಿಗೂ ತುಂಬಾ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ರೈಸ್ಗಳು ನಿಜವಾಗ್ಲೂ ಒಳ್ಳೆ ಕಾಂಪಿಟೇಟಿವ್ ಆಗಿದೆ, ಕರೆಕ್ಟ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸರ್, ಇವಾಗ ಕೆಲವೊಂದು ವಿಚಾರ ಕೇಳಕ್ ಇಷ್ಟಪಡ್ತೀನಿ. ನೋಡ್ತಾ ಇರೋರು ನಮ್ಮ ಹತ್ರ ಬೈ ಮಾಡೋದಿದ್ರೆ ಯಾವ ರೀತಿ ಬೈ ಮಾಡ್ಬೋದು, ಅಂಡ್ ಇಲ್ಲಿ ಬರಕ್ ಆಗದೆ ಇರೋಂಥವ್ರು ಅವ್ರಿಗೆ ಏನೇನು ಆಪ್ಷನ್ಸ್ ಇದೆ? ಸೊ ನಾವು ಜನರಲಿ ಕಸ್ಟಮರ್ಸ್ ಇಲ್ಲಿ ಬರೋದಕ್ಕೆ ಒಂದು ಆಶಿಸ್ತೀವಿ. ಬಂದ್ರೆ ಇಲ್ಲಿ ಅವರು ಒಂದು ಪ್ರಾಡಕ್ಟ್ ನೋಡಿ ಮುಟ್ಟಿ ಅದನ್ನ ಟಚ್ ಅಂಡ್ ಫೀಲ್ ಮಾಡಿ ತಗೊಳ್ಳೋದಕ್ಕೆ ನಾವು ರೆಕಮೆಂಡ್ ಅಥವಾ ಸಜೆಸ್ಟ್ ಮಾಡ್ತೀವಿ. ಬಟ್ ನಮ್ಮಲ್ಲಿ ಕೆಲವು ಜನ ಇಲ್ಲೇ ಬ್ಯಾಂಗ್ಳೂರಲ್ಲಿ ಇದ್ರೂ ಈಗ ವೈಟ್ ಫೀಲ್ಡ್, ಬಾನಸವಾಡಿ ಆ ಥರ ದೂರದಲ್ಲಿ ಇರ್ತಾರೆ. ಅವ್ರಿಗೆ ನಾವು ವಾಟ್ಸಪ್ ವಿಡಿಯೋ ಕಾಲಲ್ಲಿ ಪ್ರಾಡಕ್ಟ್ನ ತೋರಿಸಿ ಅದು ಎಕ್ಸ್ಪ್ಲೇನ್ ಮಾಡಿ ಅವರು ಗೂಗಲ್ ಪೇನಲ್ಲಿ ಪೇಮೆಂಟ್ ಮಾಡಿದ್ಮೇಲೆ ನಾವು ಅವ್ರಿಗೆ ಥ್ರೂ ಪೋರ್ಟರ್ ನಾವು ಅದನ್ನ ಅವ್ರಿಗೆ ಕಳಿಸ್ಕೊಟ್ಟಿರೋದಂಥದ್ದು ಇದೆ, ನಡೆದಿದೆ. ಅದೆಲ್ಲ ಕೇಸ್ ಟು ಕೇಸ್ ಬೇಸಿಸ್. ಸೊ ಅವ್ರಿಗೆ ಬರೋದಕ್ಕೆ ತೊಂದರೆ ಇದೆ ಅಥವಾ ಬರೋದಕ್ಕೆ ಆಗ್ತಾ ಇಲ್ಲ ಬಟ್ ಇಮಿಡಿಯೇಟ್ ನೆಸೆಸಿಟಿ ಇದೆ ಅಂತಂದ್ರೆ ನಾವು ಅವ್ರು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ಪ್ರಾಡಕ್ಟ್ ತೋರಿಸಿ ಅದೇ ಪ್ರಾಡಕ್ಟ್ನ ನಾವು ಪ್ಯಾಕ್ ಮಾಡಿ ಡೆಲಿವರಿ ಮಾಡ್ತೀವಿ. ಸೊ ಇಲ್ಲಿರೋ ಪ್ರಾಡಕ್ಟ್ಗಳನ್ನೆಲ್ಲ ನಾವು ನೋಡಬೇಕು, ತಿಳ್ಕೊಬೇಕಂದ್ರೆ ಅದಕ್ಕೆ ಏನಾದರೂ ವ್ಯವಸ್ಥೆ ಇದೆ? ಸೊ ನಮ್ಮಲ್ಲಿ ಒಂದು ಆನ್ಲೈನ್ ಕ್ಯಾಟಲಾಗ್ ಇದೆ. ಸೊ ನಮ್ಮಲ್ಲಿ ಯಾರಾದರೂ ನೀವು ಡಿಸ್ಪ್ಲೇ ಮಾಡುವಂತ ನಂಬರ್ಗೆ ಅವರು ಮೆಸೇಜ್ ಮಾಡಿದ್ರೆ ನಾವು ಆನ್ಲೈನ್ ಕ್ಯಾಟಲಾಗ್ ಲಿಂಕ್ ಕಳಿಸ್ತೀವಿ. ಅದು ರಿಯಲ್ ಟೈಮ್ ಕ್ಯಾಟಲಾಗ್. ಅದು ನಮ್ಮಲ್ಲಿ ಹೊಸ ಪ್ರಾಡಕ್ಟ್ಸ್ ಆ್ಯಡ್ ಆದರೆ ಅಥವಾ ಎಕ್ಸಿಸ್ಟಿಂಗ್ ಪ್ರಾಡಕ್ಟ್ ಸೇಲ್ ಆದರೆ ಏನೇ ಒಂದು ಇನ್ಫಾರ್ಮೇಶನ್ ಇದ್ರೂ ಅದು ರಿಯಲ್ ಟೈಮ್ ಅಲ್ಲಿ ಅಪ್ಡೇಟ್ ಆಗ್ತದೆ. ಲಿಂಕ್ ಕೂಡ ಕೊಟ್ಟಿರ್ತೀನಿ, ಡೆಫಿನೆಟ್ಲಿ ನೀವು ಅಲ್ಲಿಂದನೂ ಕೂಡ ನೀವು ಕ್ಯಾಟಲಾಗ್ ಅನ್ನು ಓಪನ್ ಮಾಡಿ ನೋಡಬಹುದು. ಸರ್, ಇವಾಗ ಔಟ್ ಆಫ್ ಸ್ಟೇಷನ್ ಇಂದ ನೋಡ್ತಾ ಇರೋ ನಮ್ಮ ವೀಕ್ಷಕರು ತುಂಬಾ ಇದಾರೆ, ಬೇರೆ ಬೇರೆ ಕಡೆಯಿಂದ, ಅವ್ರಿಗೆ ಏನು ವ್ಯವಸ್ಥೆ ಮಾಡಿದೀರಾ ಸರ್? ಔಟ್ ಆಫ್ ಸ್ಟೇಷನ್ ಇರೋರಿಗೆ ನಾವು ಕಳಿಸಿದೀವಿ ಒಂದ್ 2-3 ಸಲ. ಈ ಶಿವಮೊಗ್ಗ ಅಂತ ಇದಕ್ಕೆ ಟ್ರಾವೆಲ್ಸ್ ಮೂಲಕ ಕಳಿಸಿದೀವಿ. ಬಟ್ ಕೆಲವು ಐಟಮ್ಸ್ ಸ್ವಲ್ಪ ಈಸಿ ಕಳಿಸೋದಕ್ಕೆ, ಕೆಲವು ಐಟಮ್ಸ್ ಸ್ವಲ್ಪ ರಿಸ್ಕ್ ಇರುತ್ತೆ. ಈ ಟಿವಿ ಅಂತದ್ದು. ಸೊ ಅವರೇ ಸ್ವಂತ ತಗೊಂಡು ಹೋದ್ರೆ ಉತ್ತಮ. ಇಲ್ಲ ಅವ್ರು ಯಾವ್ದಾದ್ರು ಒಂದು ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಹೇಳಿದ್ರೆ ಈ ತರ ನಮ್ಮ ಊರಿಗೆ ಈ ಟ್ರಾವೆಲ್ಸ್ ಬರುತ್ತೆ, ಇಲ್ಲಿ ಸರಿಯಾಗಿ ಮಾಡ್ತಾರೆ ಅಂತಿದ್ರೆ ನಾವು ಅದನ್ನ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀರಾ ಅಲ್ವಾ? ಫಸ್ಟ್ ಪೇಮೆಂಟ್ ಮಾಡ್ಬಿಟ್ರೆ ಅವ್ರಿಗೆ ಎಲ್ಲಿ ಬೇಕೋ ಅಲ್ಲಿಗೆ ತರಿಸ್ಕೊಡ್ತೀರಾ ಅಲ್ವಾ? ಇದು ಇವಾಗ ತರಿಸ್ಕೊಳ್ಳೋ ವಿಚಾರ ಬಂದಾಗ ಬರುವಂತದ್ದು ಪೇಮೆಂಟ್. ತಮಗೆ ಪೇಮೆಂಟ್ ಯಾವ ರೀತಿ ಮಾಡಬೇಕು, EMI ಆಪ್ಷನ್ಸ್ ಏನಾದ್ರು ರೀತಿಯ ತಿಳಿಸ್ಕೊಡಿ ಸರ್. ಸೊ ನಮ್ಮಲ್ಲಿ ಒಂದು 3 ಫೈನಾನ್ಸ್ ಕಂಪನೀಸ್ ಜೊತೆ ಟೈಪ್ ಮಾಡ್ಕೊಂಡಿದ್ದೀವಿ. ಒಂದು ಬಜಾಜ್ ಫೈನಾನ್ಸ್, ಮತ್ತೆ IDFC ಬ್ಯಾಂಕ್, ಮತ್ತೆ ಒಂದು ಶಾಪ್ಸೇ ಅಂತ. ಸೊ ಈ 3 ಸೋರ್ಸಸ್ ಅಲ್ಲಿ ನಾವು EMI ಆಪ್ಷನ್ಸ್ ಮಾಡ್ಕೊಡ್ತೀರಾ ಅಲ್ವಾ? ಸೊ ವೀಕ್ಷಕರೇ, ಇದನ್ನು ಕೂಡ ಡಿಸ್ಪ್ಲೇ ಮೇಲೆ ಕೊಟ್ಟಿರ್ತೀನಿ ಯಾವ್ಯಾವ ಬ್ಯಾಂಕ್ ಅವೈಲೇಬಲ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೂಡ ನೀವು EMI ಗಳನ್ನ ಮಾಡ್ಕೊಬಹುದು. ಸರ್, ಇವಾಗ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಿದ್ರೆ ಕಾಂಟ್ಯಾಕ್ಟ್ ನಂಬರ್ ಅಂತೂ ಮೇಲ್ಗಡೆ ಕೊಟ್ಟಿರ್ತೀನಿ. ಸೊ ಯಾವ ಟೈಮ್ ಇಂದ ಯಾವ ಟೈಮ್ ವರೆಗೆ ಕಾಂಟ್ಯಾಕ್ಟ್ ಮಾಡಬಹುದು ಸರ್ ತಮ್ಮನ್ನ? ಸೊ ಇದು ನಮ್ದು ಶಾಪ್ ಬಂದು ಅರೌಂಡ್ ಬಿಟ್ವೀನ್ 10:30 to 9 ಜನರಲಿ ಓಪನ್ ಇರುತ್ತೆ. ಒಂದ್ಸಲಿ ಕಸ್ಟಮರ್ಸ್ ಇದ್ರೆ. ಸೊ ನಮ್ಮ ಗೂಗಲ್ ಮ್ಯಾಪ್ಸ್ ಅಲ್ಲಿ ಟೈಮಿಂಗ್ಸ್ ನಾವೆಲ್ಲ ರಿಯಲ್ ಟೈಮ್ ಅಪ್ಡೇಟ್ ಮಾಡಿರ್ತೀವಿ. ಯಾವುದೇ ಒಂದು ರಾಜ್ಯದ ಟೈಮ್ ಅಲ್ಲಾಗ್ಲಿ ಹಬ್ಬದ ಟೈಮ್ ಅಲ್ಲಾಗ್ಲಿ ಏನಾದ್ರು ಟೈಮಿಂಗ್ಸ್ ಚೇಂಜಸ್ ಇದ್ರೆ ನಾವು ಗೂಗಲ್ ಮ್ಯಾಪ್ಸ್ ಅಲ್ಲಿ ಮಾಡಿರ್ತೀವಿ, ಅಪ್ಡೇಟ್ ಮಾಡ್ತೀವಿ. ಗೂಗಲ್ ಮ್ಯಾಪ್ಸ್ ಅಲ್ಲಿ ಸಿಗುವಂತ ಚಾಟ್ ಅಲ್ಲಿ ಕೂಡ ನಮ್ಮನ್ನ ಎನ್ಕ್ವೈರ್ ಮಾಡಬಹುದು ಏನಾದ್ರು ಇದೆ ಅಂತ. ಗೂಗಲ್ ಮ್ಯಾಪ್ಸ್ ಅಲ್ಲಿ ನಮ್ದು ವೆಬ್ಸೈಟ್ ಇದೆ, ಅಂದ್ರೆ ನಮ್ಮ ಕ್ಯಾಟಲಾಗ್ ಕೂಡ ಗೂಗಲ್ ಮ್ಯಾಪ್ಸ್ ಅಲ್ಲಿ ಅಪ್ಡೇಟ್ ಆಗಿದೆ. ಗೂಗಲ್ ಮ್ಯಾಪ್ಸ್ ಅಲ್ಲಿ ಹೋಗಿ ವೆಬ್ಸೈಟ್ ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಮ್ಮ ಕ್ಯಾಟಲಾಗ್ ಕೂಡ ಓಪನ್ ಆಗುತ್ತೆ.
ಎಲ್ಲ ಇರುತ್ತಲ್ವಾ. ಇವನ್ ನಾನು ನೆಕ್ಸ್ಟ್ ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ. ಅಷ್ಟೇ ಅಲ್ಲದೆ ಏನು ನಂಬರ್ ಅನ್ನ ಪ್ರೊವೈಡ್ ಮಾಡಿದ್ದೀನಿ. ಇದ್ರಲ್ಲಿ ವಾಟ್ಸ್ಆಪ್ ಕೂಡ ಇದೆ. ಒಂದ್ ವೇಳೆ ಸರ್ ಬಿಸಿ ಇದ್ದಾರೆ ಅಥವಾ ರಾತ್ರಿ 9 ಗಂಟೆ ಮೇಲೆ ನೀವು ಟ್ರೈ ಮಾಡ್ತೀರಾ ಅಂತಂದ್ರೆ ದಯವಿಟ್ಟು ವಾಟ್ಸ್ಆಪ್ ಮೆಸೇಜ್ ಮಾಡಿ, ಸರ್ ರಿಪ್ಲೈ ಮಾಡ್ತಾರೆ ನಿಮ್ಗೆ. ಅಥವಾ ಆಗಿಲ್ಲ ಅಂತಂದ್ರು ಮರುದಿನ ಬೆಳಗ್ಗೆ ಆದ್ರೂ ನಿಮ್ಗೆ ಒಂದು ವಾಟ್ಸ್ಆಪ್ ರಿಪ್ಲೈ ಅಂತೂ ನಿಮ್ಗೆ ಸಿಗುತ್ತೆ ಸರ್. ಆಗಿಂದಾಗಿ ಇನ್ನ ಬರ್ತಾ ಇರುತ್ತೆ ಸರ್ ಪ್ರಾಡಕ್ಟ್ಸ್ ಬರ್ತಾ ಇರುತ್ತೆ. ನಾವು ಈಗ ಜಸ್ಟ್ ಇದೊಂದು 3 months ಆಗಿದೆ. ಸೊ ಹಾಗಾಗಿ ನಾವು ಒಂದು ಕಸ್ಟಮರ್ ಪಲ್ಸ್, ಕಸ್ಟಮರ್ ಫೀಡ್ಬ್ಯಾಕ್ ಬೇಸ್ ಮೇಲೆ ಹೊಸ ಪ್ರಾಡಕ್ಟ್ಸ್ ಎಲ್ಲ ಆಡ್ ಮಾಡಬೇಕು ಅಂತಿದ್ದೀವಿ. ಓಕೆ, ಸೊ ಡೆಫಿನೆಟ್ಲಿ ಮಾಡ್ತೀರಾ. ಮುಂದಿನ ದಿನಗಳಲ್ಲಿ ನಮ್ಮ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ, ಇನ್ನ ಕಂಟೆಂಟ್ ಕೊಡ್ತೀರಾ ಸರ್? ಹಾಗಾದ್ರೆ ಡೆಫಿನೆಟ್ಲಿ ನಿಮ್ಮ ಚಾನಲ್ ಅಲ್ಲಿ ನಾವು ಒಂದು ಪ್ರಾಡಕ್ಟ್ ಅನ್ನ ಹೇಗೆ ಬಳಸ್ಕೋಬೇಕು ಅನ್ನೋದು, ಯಾಕಂತಂದ್ರೆ ಈಗ ಇಷ್ಟೊಂದು ಜನಕ್ಕೆ ವಾಷಿಂಗ್ ಮಿಷಿನ್ ತಗೊಂಡಿರ್ತಾರೆ, ಬಟ್ ಅದನ್ನ ಮೇಂಟೈನ್ ಮಾಡಬೇಕು ಅಂತಂದ್ರೆ ಯಾವ ರೀತಿ ಮೇಂಟೈನ್ ಮಾಡಬೇಕು, ಎಷ್ಟು ದಿವಸಕ್ಕೊಮ್ಮೆ ಒಂದು ಡಿಸ್ಕೇಲಿಂಗ್ ಅಂತ ಒಂದು ಇದು ಮಾಡಬೇಕು. ಸೊ ಆ ರೀತಿನೆಲ್ಲ ಒಂದು ಮೇಂಟೆನೆನ್ಸ್ ಬಗ್ಗೆ ಒಂದು ವಿಡಿಯೋ ನಿಮ್ಮ ಚಾನಲ್ ಅಲ್ಲಿ ಕೊಡ್ತೀರಾ ಬೇಗ? ಓಕೆ, ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ನೀವು ಹೇಳಿದ್ರಿ ಇನ್ನ ಬ್ರಾಂಚಸ್ ಬರ್ತಾ ಇದೆ. ಬ್ರಾಂಚಸ್ ಏನಾದ್ರು ಓಪನ್ ಆದ್ರೆ ನಾವು ಕೂಡ ಅಲ್ಲಿ ಶೂಟ್ ಮಾಡಬಹುದು, ಮಾಡಬಹುದಲ್ವಾ? ಆದ ಕೂಡಲೇ ನಿಮಗೆ ಮಾಡ್ತೀರಾ. ಹಾಗೆ ಸ್ಟಾಕ್ ಏನೇನು ಹೊಸ ಸ್ಟಾಕ್ ಬಂದಾಗ ಕರೆಸ್ತೀರಾ ಸರ್? ಬರ್ತೀರಲ್ವಾ? ಸ್ಟಾಕ್ ಅನ್ಬಾಕ್ಸಿಂಗ್ ಮತ್ತೆ ಕೆಲವೆಲ್ಲ ನಾವು ಈಗ ಒಂದು ರೋಬೋ ವ್ಯಾಕ್ಯೂಮ್ ಅಂತ ಟ್ರೈ ಮಾಡ್ತಾ ಇದೀವಿ. ಅಂದ್ರೆ ಈಗ ಸಿಗ್ತಾ ಇದೆ ಮಾರ್ಕೆಟ್ ಅಲ್ಲಿ, ಬಟ್ ಕಡಿಮೆ ಬೆಲೆಗೆ ಬೇಕಾಗುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ನೋಡ್ತಾ ಇದೀವಿ. ಅದು ಬಂದ ಕೂಡಲೇ ನಿಮ್ಗೆ ತಿಳಿಸ್ತೀವಿ. ಪ್ರಾಡಕ್ಟ್ ಡೆಮಾನ್ಸ್ಟ್ರೇಷನ್, ಪ್ರಾಡಕ್ಟ್ ಓವರ್ವ್ಯೂ, ಅನ್ಬಾಕ್ಸಿಂಗ್ ಇದು ಎಲ್ಲ ಮಾಡಬಹುದಲ್ವಾ? ಸೊ ವೀಕ್ಷಕರೇ, ದಯವಿಟ್ಟು ಏನು ಲಿಕೋ ಓಪನ್ ಬಾಕ್ಸ್ ಎಲೆಕ್ಟ್ರಾನಿಕ್ಸ್ ಔಟ್ಲೆಟ್ ಇದೆ, ಇವರ ಒಂದು ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿರ್ತೀನಿ. ದಯವಿಟ್ಟು ಅದನ್ನ ನೋಡೋದನ್ನ ಮರಿಬೇಡಿ. ಅಲ್ಲಿಂದ ನಿಮ್ಗೆ ಎಲ್ಲಾ ರೀತಿಯ ಪ್ರಾಡಕ್ಟ್ ಇನ್ಫಾರ್ಮೇಶನ್ ಸಿಗ್ತಾ ಇರುತ್ತೆ. ಜೊತೆಲಿ ಏನೇನು ಹೊಸ ಅಪ್ಡೇಟ್ ಬರುತ್ತೆ ಅದು ಕೂಡ ಸಿಗ್ತಾ ಇರುತ್ತೆ. ಸರ್, ನಮ್ಮ ವೀಕ್ಷಕರಿಗೋಸ್ಕರ ಉತ್ತಮವಾದಂತಹ ಬ್ರ್ಯಾಂಡ್ ಗಳನ್ನ ಒಂದು ಒಳ್ಳೆ ರೇಟ್ ಅಂತ ನಮ್ಗೆ ಧನ್ಯವಾದಗಳು ಸರ್. ಧನ್ಯವಾದಗಳು ವೀಕ್ಷಕರ.